ಈ ಜರ್ನಿ ಹೇಗಿತ್ತು? ಓಹ್, ಇಟ್ ವಾಸ್ ಸೋ ಡಿಫಿಕಲ್ಟ್. It was so difficult. I can't tell you. I can cry right now. It was that difficult. ನನಗೆ ಏನ್ ಗೊತ್ತಾ ಜೋ, ನನ್ಗೆ ಒಂದ್ ಕಾನ್ಫಿಡೆನ್ಸ್ ಇದೆ. ಪ್ರತಿ ಸಲ ಒಂದ್ ಸಿನಿಮಾ ರಿಲೀಸ್ ಆಗಿ ಒಂದ್ ಗ್ಯಾಪ್ ಇರುತ್ತೆ, ನಂದೊಂದು ಒಂದ್ ವರ್ಷ ಗ್ಯಾಪ್ ಇರುತ್ತೆ. ಅಷ್ಟು ಈಸಿಯಾಗಿ ನನಗೆ ಸಿನಿಮಾ ಬರಲ್ಲ, ತುಂಬಾ ರೇರ್ ಆಗಿ ಬರುತ್ತೆ. ಐ ಡೋಂಟ್ ನೋ ವೈ ದಟ್ ಇಸ್. ನನಗೆ ಬೇಕಾಗಿರೋದಂತೂ ಬರಲ್ಲ. ಸೊ ಐ ಕೀಪ್ ವೇಟಿಂಗ್ ಫಾರ್ ಐಮ್ ಓಕೆ, ಐ ಹ್ಯಾವ್ ಲಾಟ್ ಆಫ್ ಪೇಷನ್ಸ್, ಐಲ್ ವೇಟ್. ಅಂಡ್ ಹಿ ಶೋಡ್ ಮೀ ಅ ಶಾರ್ಟ್ ಫಿಲ್ಮ್. ವೆನ್ ಐ ಸಾ ಇಟ್, ಐ ನ್ಯೂ ದಟ್ ದ ಹೀರೋಯಿನ್ ವಾಸ್ ದಿ ಗ್ಲಾಮರೈಸ್. ಶಿ ಹ್ಯಾಡ್ ದಿಸ್ scope to perform and, you know, just be a real person. But yet, she looked very pretty and glamorous. Thanks. My God. I block it. I can't take it. ಅಂದ್ರೆ ನನ್ ನನ್ ಕೋಪ ಮಾಡ್ಕೊಳ್ಳೋದು ಅಥವಾ ಬೇಜಾರ್ ಮಾಡ್ಕೊಳ್ಳೋದು, ಐ ಕೆನಾಟ್ ಡೂ ದಟ್. ಐ ಕೆನಾಟ್ ಗೆಟ್ ಇಂಟು ಅನ್ ಇಮೋಷನ್. ನಾನು ಆಕ್ಷನ್ ತಗೊಳ್ತೀನಿ. ಇಷ್ಟ ಆಗ್ಲಿಲ್ವಾ, ಬ್ಲಾಕ್ ಮಾಡ್ತೀನಿ. ಇವರೆಲ್ಲ ಎಂತ ಹೇಳಿಗಳಲ್ವಾ, ತಾಕತ್ ಇದ್ರೆ ಮುಂದೆ ಬಂದು ಹೇಳ್ಬೋದಲ್ವಾ? ಹೇಳಲ್ಲ, ಮುಂದೆ ಬಂದ್ರೆ ಸೆಲ್ಫಿ ಕೇಳ್ತಾರೆ. ಸಿನ್ಸ್ ಕಾಲೇಜ್ ಐ ಹ್ಯಾವ್ ಬೀನ್ ಲೈಕ್ ಇನ್ ರಿಲೇಷನ್ಶಿಪ್ಸ್ ಒನ್ ಆಫ್ಟರ್ ದಿ ಅದರ್. ನನ್ಗೆ ಏನನ್ಸ್ತು ಅಂದ್ರೆ, ಆಫ್ಟರ್ ಮೈ ಪ್ರೀವಿಯಸ್ ರಿಲೇಷನ್ಶಿಪ್, ಐ ಜಸ್ಟ್ ವಾಂಟೆಡ್ ಟು ಬಿ ಸಿಂಗಲ್. ಎಲ್ಲರಿಗೂ ಹೇಳೋದು ಒಂದೇನೆ, ಇಲ್ಲಿ ಎಷ್ಟು ನಗು ಸೌಂದರ್ಯ ಇರುತ್ತೋ ಒಳಗಡೆ ಅಷ್ಟೇ ಗಾಯ ನೋವು ಇರುತ್ತೆ. You can, I mean, try. No, I don't want it. Vinayak has never asked personal questions. How I dealt with it? Like I told you, I'm a very strong person. Ayyo, hinga aitu anta nan thumba en think madala. Aita, ivage en next. Nim height, nim yava tara problem agidya? No, I'm a perfect height actually. Yaar, ee kulli anta la keltara adu menna na? Monkey friend anta heltaralva. Tarle friendu. So ella baybekadre athwa eno ondu, you know, we have those kind of buddy who is an actor, a buddy, yeah, who you can just say, what are you doing? You know, sumne phone maad kelodu en maartidya, oh busy idya, okay bye. So you know those silly things you do with somebody. He is my friend. Whenever I look at my past and I'm like, wow, I'm very lucky that I do the job I'm doing today. I'm very lucky for the journey I've had. I'm extremely lucky to be living a life that I've always dreamt of. Independent agi, nan obble irthini, nan mane, I earn my money, I spend it the way I like it. I'm very, very proud of myself. I'm so happy. Listen, the cameras are rolling, right? I just want to say that I'm so happy that I am the first guest that he's shooting with for the show. Yeah. And it's such an honor. Thank you so much. I think this is a nice way of, you know, I don't know. I mean, you're my friend and I'm really happy to be here. And Adare shortcuts illa yaar famous agidaro, avaru they directly qualified to be here on the show. Uh-huh. Why is because it's about positivity, it's about their struggle, hustle. Yes. And more than everything, what I feel is it's important that you recognize people. And I found that in you. How sweet. And in the last 13 years, I think I know you. In the last 13 years, you have always inspired me. Nan tumba jana actress nodidini and tumba jana vyaktigalna nodidini, but yaru ನನ್ಗೆ ಮೇಂಗ್ ಅಷ್ಟು ಹತ್ರ ಆಗ್ಲಿಲ್ಲ. ವೈ ಅಂತ ಕೇಳಿದ್ರೆ, ದಟ್ಸ್ ಬಿಕಾಸ್ ಒನ್, ಫಾರ್ ದ ಫ್ಯಾಂಟಾಸ್ಟಿಕ್ ಪರ್ಸನ್ ಯು ಆರ್, ಅಂಡ್ ಸೆಕೆಂಡ್ ದ ಜರ್ನಿ ದಟ್ ಯು ಹ್ಯಾವ್ ವಾಕ್ಡ್, ರೈಟ್? ಸೊ ದಟ್ಸ್ ವಾಟ್ ರಿಯಲಿ ಇನ್ಸ್ಪೈರ್ಡ್ ಮೀ. ಆನ್ ದಟ್ ನೋಟ್, ಐ ವಾಂಟ್ ಟು ಸ್ಟಾರ್ಟ್ ದ ಶೋ. ಲೆಟ್ಸ್ ಸ್ಟಾರ್ಟ್ ದ ಶೋ. ಲೆಟ್ಸ್ ಸ್ಟಾರ್ಟ್. ಓಕೆ, ಸೇ ಲೆಟ್ಸ್ ಸ್ಟಾರ್ಟ್ ದ ಶೋ. ಲೆಟ್ಸ್ ಸ್ಟಾರ್ಟ್ ದ ಶೋ. ನಮಸ್ಕಾರ, ವೆಲ್ಕಮ್ ಟು ನಾಯಕ ವಿತ್ ವಿನಾಯಕ. With the support of near and dear friends, you started this brand new podcast in Kannada that's called Nayaka with Vinayaka. So with me, nan experimental kuri nan munde kutiyare. Experimental. Yeah, obviously. Yaar mel navu experiment madana, nam friends melene navu experiment madak saadya. So I thought, let me call my first experimental kuri here. Okay. But before this we had Raju Bhatkal, but officially it's like that was minus one, or I can say zero. This is one. So welcome to the season one of Nayaka with Vinayaka. Thank you. And ivattina nanna guest yaru aur bage bani nodana our introduction. Namma ee divasada guest Meghana Gaonkar. Hutturu Kalaburgi, huttiddu May 8, 1986. Tande Marathi Gaonkar, tai Suhasini.
ಓದಿದ್ದು ಶರಣ ಬಸವೇಶ್ವರ ರೆಸಿಡೆನ್ಷಿಯಲ್ ಸ್ಕೂಲ್, ನಂತರ ಬೆಂಗಳೂರಿನ ಜೈನ್ ಕಾಲೇಜ್ನಲ್ಲಿ ಬಿಕಾಂ ಡಿಗ್ರಿ, ಹಾಗೆ ಡಿಪ್ಲೊಮಾ ಇನ್ ಫಿಲ್ಮ್ ಆಕ್ಟಿಂಗ್ ಅಟ್ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್. ಈಗ ಸಿನಿಮಾನಲ್ಲಿ PhD ಮಾಡ್ತಿರೋ ಮೇಘನಾ ಅದ್ಭುತವಾದ ಡ್ಯಾನ್ಸರ್ ಕೂಡ. ಕಾಲೇಜ್ನಲ್ಲಿ ಮಿಸ್ ಬ್ಯೂಟಿಫುಲ್ ಸ್ಮೈಲ್, ಮಿಸ್ ಗಾರ್ಡನ್ ಸಿಟಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನ ಗೆದ್ದಿದ್ದಾರೆ. ಮೇಘನಾಗೆ ಹಿಪ್ಹಾಪ್ ಡ್ಯಾನ್ಸ್ ಅಂದ್ರೆ ಪಂಚಪ್ರಾಣ. ಹಾಗೆ ಆಸ್ಟ್ರೇಲಿಯಾನಲ್ಲಿ ನಡೆದಂತಹ 2006 ಕಾಮನ್ವೆಲ್ತ್ ಗೇಮ್ಸ್ನಲ್ಲೂ ಹಲವಾರು ಸೆಲೆಬ್ರಿಟಿಗಳ ಜೊತೆಗೆ ಶಾಮಕ್ ದವಾರ್ ತಂಡದಲ್ಲಿ ಡಾನ್ಸ್ ಮಾಡಿದ ಹೆಮ್ಮೆ ಅವರಿಗಿದೆ. ನಂತರ ಕಿರುತೆರೆಯಲ್ಲಿ ಕುಣಿಯೋಣ ಬಾರಾ ಮೂಲಕ ಡೆಬ್ಯೂ ಮಾಡ್ತಾರೆ. ಸ್ಟಾರ್ ಡಿಶ್ ನಿಶುಮ್, ಪ್ರೀತಿಯ ಕನ್ನಡಿಗ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ದಾರೆ. ನಂತರ ನಾಯಕಿಯಾಗಿ ನಮ್ಮ ಏರಿಯಲ್ ಒಂದಿನ ಚಿತ್ರದ ಮೂಲಕ ಹೀರೋಯಿನ್ ಆಗಿ ಎಂಟ್ರಿ ಕೊಡ್ತಾರೆ. ಇವರ ಪಾಪ್ಯುಲರ್ ಫಿಲಮ್ಸ್ ವಿನಾಯಕ ಗೆಳೆಯರ ಬಳಗ, ಕಾಳಿದಾಸ ಕನ್ನಡ ಮೇಷ್ಟ್ರು, ಚಾರ್ಮಿನಾರ್, ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ, ಹೀಗೆ ಹಲವಾರು ಚಿತ್ರಗಳಲ್ಲಿ ಆಕ್ಟ್ ಮಾಡಿ ನಮ್ಮನ್ನ ಮನರಂಜಿಸಿ ಜನ ಮನ ಗೆದ್ದಿದ್ದಾರೆ. ಪರ್ಸನಲಿ ಅ ಗುಡ್ ಫ್ರೆಂಡ್ ಅಂಡ್ ಅ ಗ್ರೇಟ್ ಹ್ಯೂಮನ್ ಬೀಯಿಂಗ್. ಬನ್ನಿ, ಲೆಟ್ಸ್ ವೆಲ್ಕಮ್ ಮೇಘನಾ ಗಾಂವ್ಕರ್ ಟು ನಾಯಕ ವಿತ್ ವಿನಾಯಕ. ಇವತ್ತಿನ ನಮ್ಮ ಗೆಸ್ಟ್ ಮೇಘನಾ ಗಾಂವ್ಕರ್. ವೆಲ್ಕಮ್ ಟು ನಾಯಕ ವಿತ್ ವಿನಾಯಕ. ಥ್ಯಾಂಕ್ ಯು ಜೋ, ಥ್ಯಾಂಕ್ ಯು ಸೋ ಸ್ವೀಟ್. ನನ್ನ ಇಡೀ ಪ್ರೊಫೆಷನಲ್ ಹಿಸ್ಟ್ರಿ ಬಗ್ಗೆ ಮಾತಾಡಿದ್ರಿ ನೀವು, ಬಟ್ ಒಂದೆರಡು ತಪ್ಪಾಯ್ತು. ಏನು? ಐ ಆಮ್ ನಾಟ್ ಬೋರ್ನ್ ಆನ್ 86, ಅಂದ್ರೆ ವರ್ಷ ರಾಂಗ್ ಇದೆ ವಿಕಿಪೀಡಿಯಾ ಅಲ್ಲಿ. ಇಟ್ಸ್ ರಾಂಗ್. ಮತ್ತೆ 85? ನೋ, ಐ ಆಮ್ ನಾಟ್ ಟೆಲಿಂಗ್ ಯು, ಇಟ್ಸ್ ನಾಟ್ 86. ಯಾರೋ ತಪ್ಪಾಗಿ ಬರ್ದಿದ್ದಾರೆ. ಓಕೆ, ಲೆಟ್ಸ್ ಕೀಪ್ ಇಟ್ 81. ನೋ ವೇ, ನೋ, ಐ ಆಮ್ ನಾಟ್, ಐ ಆಮ್ ನಾಟ್ ಗೋಯಿಂಗ್ ಅಪ್, ಐ ಆಮ್ ಬಿಲೋ ಓನ್ಲಿ. ಓಕೆ, 97 ಅಲ್ಲಿ ಹುಟ್ಟಿದ್ದು, ದಯವಿಟ್ಟು ಆ ತಪ್ಪನ್ನ ಸರಿ ಮಾಡಿ. ಐ ಆಮ್ ಎ 80s ಕಿಡ್ ಅಂಡ್ ಐ ಹ್ಯಾವ್ ಎಂಜಾಯ್ಡ್ ಮೈ ಲೈಫ್ ಇನ್ ದಿ 90s. ಮೈ ಚೈಲ್ಡ್ಹುಡ್ ವಾಸ್ ಎಂಜಾಯ್ಡ್ ಇನ್ 90s. 81 ಅಲ್ಲಿ ಹುಟ್ಟಿದ್ದು. ಇಲ್ಲ ಇಲ್ಲ, ಪ್ಲೀಸ್ ಡೋಂಟ್ ಸೇ ದಟ್. ನನ್ನ ಫಸ್ಟ್ ಪ್ರಶ್ನೆ ಮೇಘನಾಗ್ ಏನಂದ್ರೆ, ದಿನಕ್ಕೆ ಎಷ್ಟು ಲವ್ ಲೆಟರ್ ಬರುತ್ತೆ? ನೀವು ಅನ್ಕೊಂಡಷ್ಟು ಜಾಸ್ತಿ ಬರಲ್ಲ. ಇವಾಗ ಲವ್ ಲೆಟರ್ ಕಾಲ ಇಲ್ಲ, ಹಿಂದೆ ಬಹುಶಃ ಸ್ಕೂಲ್ ಅಲ್ಲಿ ಕಾಲೇಜ್ ಅಲ್ಲಿ ಬರ್ತಿತ್ತು ಅಷ್ಟಿಷ್ಟು. ಬಟ್ ಆನೆಸ್ಟ್ಲಿ ಸ್ಪೀಕಿಂಗ್, ಜನ ನಂಗೆ ತುಂಬಾ ಹೆದರ್ತಾರೆ. ಆನೆಸ್ಟ್ಲಿ ಸ್ಪೀಕಿಂಗ್, ಇವಳು ತುಂಬಾ ಆಟಿಟ್ಯೂಡ್ ಇದೆ, ನನ್ ಫೇಸ್ ಹಂಗಿದೆ ಅನ್ಸುತ್ತೆ. ನನ್ ಯು ನೋ, ಪೀಪಲ್ ಆರ್ ಸ್ಕೇರ್ಡ್ ಆಫ್ ಮೀ. ವೈ? ಐ ಡೋಂಟ್ ನೋ, ಪೀಪಲ್ ಆರ್ ವೆರಿ ಸ್ಕೇರ್ಡ್ ಆಫ್ ಮೀ. ಸೊ ನೀವು ಅನ್ಕೊಂಡಷ್ಟು ಪ್ರಪೋಸಲ್ಸ್ ಬರಲ್ಲ ನನಗೆ. ಇವಾಗ ನಮ್ಮ ಸೋಶಿಯಲ್ ಮೀಡಿಯಾ ಕಾಲ, ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಅವಾಗವಾಗ ಬರ್ತಾ ಇರುತ್ತೆ. ಬಟ್ ನಾನು ಜಾಸ್ತಿ ಮೆಸೇಜ್, ಐ ವಾಂಟ್ ಟು ಮ್ಯಾರಿ ಯು, ವಿಲ್ ಯು ಮ್ಯಾರಿ ಮೀ, ಐ ಲವ್ ಯು, ಟಾಕಿಂಗ್ ಟು ದೀಸ್ ಪೀಪಲ್. ನೋ, ಬಟ್ ಯಾಕ್ ಒಂದ್ ಸೀರಿಯಸ್ ಥಾಟ್ ಕೊಡಬಾರ್ದು? ನೋ, ಮೀನ್ಸ್ ನೋ. ಬರ್ವೆ, ಮೇಘನಾ ಇಸ್ ಸ್ಟಿಲ್ ಸಿಂಗಲ್. ನೀವ್ ಯಾರಾದ್ರೂ ಅವ್ರಿಗೆ ಲವ್ ಲೆಟರ್ ಕಳ್ಸಂಗಿದ್ರೆ ಇಟ್ಸ್ ಕ್ವೈಟ್ ಓಪನ್. ಬಟ್ that's another interesting question that I have. Yes. But before that, Meghna huttidalli heng belag bandro and Bengaluruge heg bandro ivatten desa Meghna Gaonkar the star anta yen anskonidare alli yargu heg beladru idanalla nanage avar bayindane kelbeku anta baala kutuhala ide. Nimage gottu, but yes, we'll please start. Ha. Where do I begin? From Kalburgi. Kalburgi na. Appa amma inda see, my father is a retired police inspector. ಸೊ ಅವ್ರು ತುಂಬಾ ಟ್ರಾವೆಲ್ ಮಾಡ್ತಾ ಇದ್ರು, ಟ್ರಾನ್ಸ್ಫರ್ಸ್ ಆಗ್ತಾ ಇತ್ತು. ಸೊ ನನಗೆ ಬೋರ್ಡಿಂಗ್ ಸ್ಕೂಲ್ ಅಲ್ಲಿ ಹಾಕಿದ್ರು, ನೀವ್ ಹೇಳಿದಾಗೆ ಅದಕ್ಕೆ ಯಾರು ಲವ್ ಮಾಡಕ್ ಬರ್ತಾ ಇಲ್ಲ, ಸರಿಯಾಗಿ ಯೂಸ್ ಮಾಡ್ಕೊಳ್ತೀನಿ ಗೊತ್ತಲ್ಲ ನಮ್ಮಪ್ಪ ಪೊಲೀಸ್ ಅಂತ, ಅದಕ್ಕೆ ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಳ್ತೀನಿ ನಾನು. ಸೊ ಯಾ, ಐ ವಾಸ್ ಇನ್ ಅ ಬೋರ್ಡಿಂಗ್ ಸ್ಕೂಲ್, ಐ ಗ್ರೂ ಅಪ್ ಇನ್ ಅ ಬೋರ್ಡಿಂಗ್ ಸ್ಕೂಲ್. 10th ಆದ್ಮೇಲೆ ಐ ಕೇಮ್ ಟು ಬ್ಯಾಂಗ್ಲೋರ್. ಸೊ ಮೈ ಫಾದರ್ ಅವರು ಹಿ ಟುಕ್ ದ ಜಾಬ್ ಇನ್ ಬ್ಯಾಂಗ್ಲೋರ್ ಬಿಕಾಸ್ ನಮ್ ಕಾಲೇಜ್ ಸೆಟ್ಲ್ ಆಗ್ಲಿ, ಮತ್ತೆ ಶಿಫ್ಟ್ ಮಾಡೋದ್ ಬೇಡ ಅಂತ. ಸೊ 11th ಇಂದ ಐ ಹ್ಯಾವ್ ಬೀನ್ ಇನ್ ಬ್ಯಾಂಗ್ಲೋರ್ ಸಿನ್ಸ್ ದೆನ್. ಸೊ ಇವಾಗ ಅಪ್ಪ ಅಮ್ಮ ಇಲ್ಲೇ ಇದಾರೆ? ಅವರು ವಾಪಸ್? ಇಲ್ಲ ಇಲ್ಲ, ಇಲ್ಲೇ ಇದಾರೆ. ಡ್ಯಾಡ್ ಇಸ್ ರಿಟೈರ್ಡ್ ನೌ. ಇವಾಗ ಹಿ ಪ್ರಾಕ್ಟೀಸಸ್ ಲಾ. ಓಕೆ. ಮಾಮ್ ಇಸ್ ಅ ಹೌಸ್ ವೈಫ್, ಶಿ ಇಸ್ ಅ ಕನ್ನಡ ಟೀಚರ್, ಶಿ ವಾಸ್ ಅ ಕನ್ನಡ ಟೀಚರ್, ನೌ ಶಿ ಇಸ್ ಅ ಹೌಸ್ ವೈಫ್. ಶಿ ಸ್ಟೇಸ್ ಅಟ್ ಹೋಮ್, ಟೇಕ್ಸ್ ಕೇರ್ ಆಫ್ ಎವ್ರಿಥಿಂಗ್. ಅಮೇಝಿಂಗ್ ಜಾಬ್ ಇಫ್ ಯು ಆಸ್ಕ್ ಮೀ. ಯಾ, ಇಬ್ರು ಮನೇಲಿ ಇದ್ದಾರೆ, ನಾವು ಮಕ್ಕಳೆಲ್ಲ, ಐ ಮೀನ್ ದ 3 ಆಫ್ ಅಸ್. ಐ ಐ ಆಮ್ ಇನ್ ಟು ಮೂವೀಸ್. ಎಷ್ಟು ಜನ ಸಿಬ್ಲಿಂಗ್ಸ್? 3 ಜನ. 3 ಹಾ. ಐ ಡೋಂಟ್ ನೋ ಅಬೌಟ್ ದೀಸ್ ಸಿಬ್ಲಿಂಗ್ಸ್ ಅಟ್ ಆಲ್, ಏನ್ ಮಾಡ್ತಾರೆ ಇವರು ಅಂತ. ಮೇಘನಾ ಇಸ್ ಅ ವೆರಿ ಸೀಕ್ರೆಟ್ ಪರ್ಸನ್. ಐ ಆಮ್ ಅ ವೆರಿ ಪ್ರೈವೇಟ್ ಪರ್ಸನ್. ಎಸ್. ಯಾರ ಬಗ್ಗೆನೋ ಅವ್ರಿಗೆ ಹೆಚ್ಚು ಇನ್ಫಾರ್ಮೇಷನ್, ಇನ್ಫ್ಯಾಕ್ಟ್ ಇಂಟರ್ನೆಟ್ ಅಲ್ಲೂ ಜಾಸ್ತಿ ಇನ್ಫಾರ್ಮೇಶನ್ ಸಿಗ್ಲಿಲ್ಲ ಮೇಘನಾ ಬಗ್ಗೆ. ಬಟ್ ಒಂದ್ ನಿಮಿಷ, ಐ ವಿಲ್ ಟೆಲ್ ಯು ಒನ್ ವೆರಿ ಇಂಟ್ರೆಸ್ಟಿಂಗ್ ವಿಷಯ. ಆಕ್ಚುಲಿ ನಾನು ಒಂದ್ ಸಿನಿಮಾ ಚೈಲ್ಡ್ ಆರ್ಟಿಸ್ಟ್ ಆಗಿ ಮಾಡಿದ್ದೀನಿ. ಯಾಕೆ ಅಂದ್ರೆ, ಮೈ ಎಲ್ಡರ್ ಸಿಸ್ಟರ್, ಶಿ ವಾಸ್ ಅ ಚೈಲ್ಡ್ ಆರ್ಟಿಸ್ಟ್ ಇನ್ ಮೂವೀಸ್.
Wow. And she passed away. She did a few films and she passed away. I'm very sorry. No, it's fine. It was a long time ago. Okay. So, I was first standard, second standard, in Bangalore, shooting. So, I was like, wow. I was mesmerized. Devraj sir, jate cinema maadta idru avaru, as a child, main child artist irthar alva. So, like that. And when she passed away, I was like, you know, if I do anything in my life, it'll be this. Movies, acting, anta. Avaglene. So, yeah, that's how the movie thing started. How old were you when you did your debut? In my first or second standard. Wow. One scene al bandu hogtini, Devraj uncle avaru hinge etkoltare nanna. So, and I just look at him and I smile. That was my debut in movies. I think the movie was called Bale Keshava. I'm not sure. This is the name, I think. So that apart, you came to Bangalore. Bangalore ali Jain College. Adame lori to. Jain College alode. BCom maadde. In fact, nan wife and you same time, same college al idre, but ibru mukha nodila, yakare ibru college hogilla. No. That's not true. Heludru nange. Start madak munche heludru. But naan college hogtidde. Okay. See, college namdu hengirthittu andre 7:30 to 11:30. Okay. Jain College alli. Because it's a business college alva, Marwadi college. So 11:30 aadme ellaru shop hogtare. So luckily nanage time sikthittu 11:30 aadme. And I used to continue with my TV shoots agirli. Nimge gottiro hage nanu sakashtu shows host maadidini alva. So avaga ade start, I would go and host those shows. Shamak Dava dance classes irthittu. I would go and teach dance in the studio. ಆಮೇಲೆ ಥಿಯೇಟರ್ ಮಾಡ್ತಿದ್ದೆ ಸಾಯಂಕಾಲ. ಸೊ ರಿಹರ್ಸಲ್ಗೆ ಹೋಗ್ತಿದ್ದೆ, ವೀಣೆ ನುಡ್ಸದ್ ಕಲಿತಿದ್ದೆ. ಸೊ ಯು ನೋ, ಆಫ್ಟರ್ 11:30 ಐ ಹ್ಯಾಡ್ ದಿಸ್, ಏನ್ ಹೇಳ್ತಾರೆ, ಒಂದ್ ಸ್ಕೆಡ್ಯೂಲ್ ಇತ್ತು ನನಗೆ. ಟೈಮೇ ಇರ್ತಿಲ್ಲ ನನಗೆ. ಐ ಹ್ಯಾವ್ ಸ್ಪೆಂಡ್ ಮೈ ಟೀನೇಜ್ ಲೈಫ್ ಇನ್ ಸಚ್ ಲರ್ನಿಂಗ್ ಥಿಂಗ್ಸ್, ಡೂಯಿಂಗ್ ಥಿಂಗ್ಸ್, ಹಸ್ಲಿಂಗ್ ಆಲ್ ದ ಟೈಮ್. ಸೊ ಹಂಗೆ ಅಂಡ್ ದೆನ್ ಯು ನೋ, ಆಸ್ ಯು ನೋ, ಐ ಗಾಟ್ ಇನ್ ಟು ಟೆಲಿವಿಷನ್ ಇಂಡಸ್ಟ್ರಿ, ಫಿಲ್ಮ್ ಇಂಡಸ್ಟ್ರಿ ಥ್ರೂ. ನಾನು ಫೇಲ್ ಆಗಿದೆ 12th ಅಲ್ಲಿ. ಬಟ್ ಮೇಘನಾ ಫೇಲ್ ಕೂಡ ಆಗ್ಬೋದು ಅಂತ ನಾನು ಫಸ್ಟ್ ಟೈಮ್ ಕೇಳಿದಾಗ ನಂಗೊಂಥರ ಶಾಕಿಂಗ್ ಆಗಿತ್ತು ನ್ಯೂಸ್. ದಟ್ ವಾಸ್ ದ ಮೋಸ್ಟ್ ಎಂಬಾರಸಿಂಗ್ ಥಿಂಗ್ ಫಾರ್ ಮೀ, ಬಿಕಾಸ್ ಐ ನೆವರ್ ಥಾಟ್ ಮೇಘನಾ ವಿಲ್ ಫೇಲ್. ಅಂಡ್ ಇವಾಗ ನೋಡಿದ್ರೆ ಡಾಕ್ಟರ್ ಮೇಘನಾ ಬೇರೆ ಆಗಿಕೊಳ್ತಿದ್ದಾರೆ. ವಾಟ್ ಇಸ್ ದಿಸ್ ಆಲ್ ಅಬೌಟ್? ಹೆಂಗ್ ಫೇಲ್ ಆಗಿದ್ದೀನಿ? ಏನ್ ಗೊತ್ತಾ, ಮ್ಯಾಥ್ಸ್ ಅಲ್ಲಿ, ಬಿಕಾಸ್ ನಿಮ್ಗೆ ನಿಮ್ ಸ್ಟ್ರಾಂಗ್ ಇದು ಗೊತ್ತಿರಬೇಕು. ನೀವು ಯಾವ ಲ್ಯಾಂಗ್ವೇಜ್ ಅಲ್ಲಿ ಬೆಟ್ರು, ಯಾವ ಸಬ್ಜೆಕ್ಟ್ ಅಲ್ಲಿ ಬೆಟ್ರು ಅಂತ ನಿಮಗ್ ಗೊತ್ತಿರಬೇಕು. ಅವಾಗ ಐ ವಾಸ್, ಯು ನೋ, ಮೈ ಫಾದರ್ ವಾಸ್ ಫೋರ್ಸಿಂಗ್ ಮೀ ಟು ಗೆಟ್ ಇನ್ ಟು ಸೈನ್ಸ್ ಆರ್ ಯು ನೋ, ಇವಾಗ ಡಾಕ್ಟರ್ ಆಗ್ಬೇಕು ಹಂಗೆ ಹಿಂಗೆ, ಆರ್ IAS ಆಫೀಸರ್ ಆಗಿ, ಆ ಥರದೇನೋ ಇತ್ತು. ಸೊ ಐ ಡೆಂಟ್ ಹ್ಯಾವ್ ಅ ಡೈರೆಕ್ಷನ್. ಬಿಕಾಮ್ ತಗೊಂಡ್ಬಿಟ್ಟೆ ನಾನು. ಸೊ ಕಾಮರ್ಸ್ ಅಲ್ಲಿ ಇಟ್ ಡಿಂಟ್ ವರ್ಕ್ ಫಾರ್ ಮೀ. ಲಕ್ಕಿಲಿ ಅದಾದ್ಮೇಲೆ ಎಂ ಎ ಮಾಡಿದೆ, ದಾಟ್ ವರ್ಕ್ ಫಾರ್ ಮೀ. ಐ ಲವ್ ಲಿಟ್ರೇಚರ್. ಸೊ ಮ್ಯಾಥ್ಸ್ ಐ ಕುಡ್, ನೌ ಐ ಆಮ್ ಬ್ರಿಲಿಯಂಟ್ ಅಟ್ ಮ್ಯಾಥಮೆಟಿಕ್ಸ್. ಐ ಲವ್ ಇಟ್. ಐ ಕ್ಯಾನ್ ಕ್ಯಾಲ್ಕುಲೇಟ್ ಇನ್ ಮೈ ಹೆಡ್ ಲೈಕ್ ದಟ್. ನನಗೆ ರಿಯಲ್ ಲೈಫ್ ಪ್ರಾಕ್ಟಿಕಲ್ ಲೈಫ್ ಮ್ಯಾಥಮೆಟಿಕ್ಸ್ ಇಷ್ಟ, ಬುಕ್ ಇಷ್ಟ ಅಲ್ಲ. ನನ್ಗೆ ಐ ಕಾಂಟ್ ಡೂ ಇಟ್. ಸೊ ಪ್ರಾಬ್ಲಿ ದಟ್ಸ್ ವೈ ಐ ಫೇಲ್ಡ್. ಆಕ್ಚುಲಿ ನೆಕ್ಸ್ಟ್ ಟು ಆಫ್ ಅಸ್, ಯು ಆರ್ ಎ ವೆರಿ ಗುಡ್ ಡಾನ್ಸರ್. ಸೊ ಈ ಕಥಕ್ಕಳಿ, ಭರತನಾಟ್ಯಂ ಇದೆಲ್ಲ ಹೆಂಗೆ, ಹೌ ಡಿಡ್ ಯು ಪಿಕ್ ಇಟ್ ಅಪ್? ಏನಿಲ್ಲ ಆಕ್ಚುಲಿ, ಕಥಕ್ ಮತ್ತೆ ಭರತನಾಟ್ಯಂ. ಭರತನಾಟ್ಯಂ ಐ ವಾಂಟ್ ಟು ಲರ್ನ್. ಕಥಕ್ ಆರ್ ಕಥಕ್ಕಳಿ? ಕಥಕ್. ಕಥಕ್, ಕಥಕ್ಕಳಿ. ಓಕೆ. ಇದು ಭರತನಾಟ್ಯಂ ಬಿಕಾಸ್ ಐ ಜಸ್ಟ್ ವಾಂಟ್ ಟು ಲರ್ನ್ ದ ಡಾನ್ಸ್ ಫಾರ್ಮ್. ನಾನು ಸ್ಕೂಲ್ ಇಂದ ಆಚೆ ಬಂದಿದ್ದೆ, ಬೆಂಗಳೂರು ಬಂದಿದ್ದೆ. ಐ ವಾಂಟ್ ಟು ಲರ್ನ್ ಆಲ್ ಕೈಂಡ್ಸ್ ಆಫ್ ಡಾನ್ಸ್ ಫಾರ್ಮ್. ಸೊ ನಾನು ಐ ಥಿಂಕ್ ಐಶ್ವರ್ಯ ರಾವ್ ಯಾವುದೋ ಇಂಟರ್ವ್ಯೂ ನೋಡಿದ್ದೆ, ಅವ್ರ ಭರತನಾಟ್ಯಂ ಇಂದ ಒಂದು ಗ್ರೇಸ್ ಬರುತ್ತೆ ಅಂತೇನೋ ಹೇಳಿದ್ರು ಎಲ್ಲೂ, ಹೇ ಮಮ್ಮಲ್ಲಿ ಇವರೆಲ್ಲ. ಸೊ ಆ ಒಂದು ಗ್ರೇಸ್ ಬರ್ಲಿ ನನಗೆ, ಆ ಒಂದು ಆಕ್ಟರ್ಸ್ ಗ್ರೇಸ್ ಬರ್ಲಿ ಅಂತ ಐ ಸ್ಟಾರ್ಟೆಡ್ ಟೇಕಿಂಗ್ ಭರತನಾಟ್ಯಂ ಕ್ಲಾಸಸ್. ಬಟ್ ಕಥಕ್ ಆಕ್ಚುಲಿ ನಮ್ಮೇರ್ಲಿ ಒಂದಿನ ಇಂದ ಕಲ್ತಿರೋದು. ಆ ಸಿನಿಮಾ ಮಾಡ್ಬೇಕಾದ್ರೆ ಐ ಪ್ಲೇ ಅ ಕಥಕ್ ಡಾನ್ಸರ್ ಇನ್ ದ ಕಥಕ್ ಟೀಚರ್ ಇನ್ ದ ಫಿಲ್ಮ್. ಸೊ ಅದಕ್ಕೋಸ್ಕರ ಲರ್ನ್ ಮಾಡ್ಬೇಕು ಅಂತ ಐ ಲರ್ನ್ ಯು ನೋ ಫಾರ್ ಅ ಮಂತ್. ಐ ಲರ್ನ್ ಬೇಸಿಕ್ಸ್, ಐ ಥಿಂಕ್. ವೆರಿ ನೈಸ್. ಸೊ ಅದು, ಬಟ್ ಅಪಾರ್ಟ್ ಫ್ರಮ್ ದಟ್ ಐ ಆಮ್ ಅ ಹಿಪ್ ಹಾಪ್ ಡಾನ್ಸರ್. ಐ ಮೀನ್ ಶಾಮಕ್ ಡಾವಸ್ ಇನ್ಸ್ಟಿಟ್ಯೂಟ್ ಅಂದ್ಮೇಲೆ ಆಲ್ ಫಾರ್ಮ್ಸ್ ಆಫ್ ಡಾನ್ಸ್, ಹಿಪ್ ಹಾಪ್ ಇನ್ ದ ಫ್ರೀ ಸ್ಟೈಲ್ ಅಂಡ್ ಜಾಜ್ ಅಂಡ್ ಎವ್ರಿಥಿಂಗ್. Oh, I love hip hop. So tell me more about this dancing journey. So Shamak Devar jothege 6 varsha dance madidri avar institute alli anta kelpatte, andre avar team jothege you also taught to a lot of people. Yeah. So Commonwealth Games ge hogi perform madiddu Australia nalli, hengitta adu experience? Oh, sakkadagittu. Yen helli nan, I mean all of them were performing, all the big Bollywood stars at the time, Rani Mukherjee agirli, Aishwarya Rai, Saif Ali Khan, yurella dance martta idru, and they needed 800 dancers from India. Okay. So there's only one man who has that many dancers all over India, and that's Mr. Shamak Davar. So avaru, they would select alva best dancers from each city anta. So Bangalore inda ondu 10 jana hogidvi. I was one of those best dancers. Okay. From okay. his company. So experience was amazing, Joe. I think almost 1 month alidvi navu. One rehearsals martta idvi every day.
it's a different experience. And you're still in college, Alva, Avaga. Going on your first trip, that too for something that you love doing. It was an amazing experience. And just dancing behind all these amazing actors, looking at them and learning how professional they are. It adds to your, growth and experience, of course. Okay, that was Meghna's journey. Nana gotiro hange. So, Megs, we have another segment. Yeah. Ondolle vichara anta. So, ಸಾಕಷ್ಟು ಜನ ನಮಗ್ ಗೊತ್ತಿರೋರು ನಮ್ಮ ಅಕ್ಕ ಪಕ್ಕದಲ್ಲೇ ಇರ್ತಾರೆ ಅವ್ರು ನಮ್ಮನ್ನ ಇನ್ಸ್ಪೈರ್ ಮಾಡ್ತಾ ಇರ್ತಾರೆ ಸೊ ಆ ತರದ ವ್ಯಕ್ತಿಗಳನ್ನ ಹುಡುಕಿ ರೆಕಗ್ನೈಸ್ ಮಾಡಿ ಅವರು ಕೂಡ ಇನ್ಕ್ಲೂಡ್ ಮಾಡ್ಬೇಕು ಈ ಶೋನಲ್ಲಿ ಅಂತ ನನ್ನ ಆಸೆ ಇತ್ತು ಸೊ ಲೆಟ್ಸ್ ಗೋ ಅಂಡ್ ವಾಚ್ ಟುಡೇಸ್ ಒಂದೊಳ್ಳೆ ವಿಚಾರ ನೋಡ್ಕೊಂಡು ವಾಪಸ್ ಮಾಡೋಣ ಹೊಸ ಚಿಗುರು ಪ್ರೆಸೆಂಟ್ಸ್ ಒಂದೊಳ್ಳೆ ವಿಚಾರ ಏನು ರಾಜ ಇಂಜಿನಿಯರಿಂಗ್ ಮಾಡಿದ್ದೆಲ್ಲ ವೇಸ್ಟ್ ಆಯ್ತಾ ಅಂತ ಎಲ್ಲರೂ ಕೇಳೋರು ಏನಪ್ಪ ಇದು ಇಂಜಿನಿಯರಿಂಗ್ ಮಾಡಿಬಿಟ್ಟು ರೇಡಿಯೋನಲ್ಲಿ ಕೆಲಸ ಮಾಡ್ದ ಈಗ ನೋಡಿದ್ರೆ ಏನೇನೋ ಮಾಡ್ತಾ ಇದ್ದೇನೆ ಅಂತ ಎಲ್ಲರೂ ಹೇಳೋರು ಬೈ ದ ವೇ ನನ್ನ ಹೆಸರು ರಾಜ ಅಂತ ಐ ವರ್ಕ್ ಫಾರ್ ಈಟ್ ರಾಜ ಆ್ಯಂಡ್ ಅದರಲ್ಲೂ ವೇಸ್ಟ್ ಆದ್ರೆ ನೋಡ್ಕೊಳ್ಳೋದೇ ನನ್ನ ಕೆಲಸ ಸೊ ಐ ಆಮ್ ಎ ವೇಸ್ಟ್ ಇಂಜಿನಿಯರ್ ನಮ್ಮ ಅಂಗಡಿಯಲ್ಲಿ ವೇಸ್ಟ್ ಏನು ಬರೋದೇ ಇಲ್ಲ ಹಂಗೆ ಬಂತು ಅಂದರೆ ವಿ ಮೇಕ್ ಅನದರ್ ಪ್ರಾಡಕ್ಟ್ ಔಟ್ ಆಫ್ ಇಟ್ ದಟ್ಸ್ ವೈ ಐ ಕಾಲ್ ಮೈಸೆಲ್ಫ್ ಅ ವೇಸ್ಟ್ ಇಂಜಿನಿಯರ್ ಕಸ ಕಸ ನೋಡ್ ನೋಡ್ ಸಾಕಾಗ್ಬಿಡ್ತು ಯಾರಿಗೆ ತಾನೇ ಕಸ ಇಷ್ಟ ಹೇಳಿ ಯಾರಿಗೂ ಇಷ್ಟ ಇಲ್ಲ ನನಗೂ ಇಷ್ಟ ಇರಲಿಲ್ಲ ನಮ್ಮ ತಂದೆ 1970 ಈ ಜ್ಯೂಸ್ ಅಂಗಡಿನ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಕಳೆದೊಂದು 40-45 ವರ್ಷದಲ್ಲಿ ಎರ್ರ ಬಿರ್ರಿ ಪ್ಲಾಸ್ಟಿಕ್ಕು ಪೇಪರು ಎಲ್ಲ ಯೂಸ್ ಮಾಡಿದ್ರು ಆ ಕಸದ ಹೊರೆ ನೋಡಿ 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 ಸಾಕಾಗ್ಬಿಟ್ಟು ಓ ಐ ಕಾನ್ ಡೂ ದಿಸ್ ಅಂತ ಅನ್ಕೊಂಡೆ ಆದರೆ ನಾನು ರೇಡಿಯೋ ಜಾಕಿ ಇದ್ದೆ ಸದಾ ಕಾಲ ಯಾವಾಗ್ಲೂ ಎನ್ವೈರನ್ಮೆಂಟ್ಲಿ ಫ್ರೆಂಡ್ಲಿ ಥಿಂಗ್ಸ್ ಅನ್ನೇ ಮಾಡ್ತಾ ಇದ್ದೆ ಸೊ ಈ ಥರ ಒಂದು ಜ್ಯೂಸ್ ಸೆಂಟರ್ನ ಪೇಪರ್ ಪ್ಲಾಸ್ಟಿಕ್ ಇಟ್ಕೊಂಡು ನಡೆಸೋದು ತುಂಬ ಕಷ್ಟ ಅಂತ ಅನ್ನಿಸ್ತು ಇದೆಲ್ಲ ಇಲ್ದಿರ ನಡೆಸೋಕ್ಕಾಗತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೆ ನೆಸೆಸಿಟಿ ಇಸ್ ಅ ಮದರ್ ಆಫ್ ಇನ್ವೆನ್ಷನ್ ಅಂತ ಹೇಳ್ತಾರಲ್ಲ ಒಂದಿನ ಆ್ಯಕ್ಚುಲಿ ಕೆಲಸದೊಂದು ಕೈ ಕೊಟ್ಟ ಅವಾಗ ಗ್ಲಾಸ್ಗಳೆಲ್ಲ ನಾನೇ ತೊಳಿಬೇಕಾಗಿತ್ತು ಅವಾಗ ಹೊಳಿತು ಅಯ್ಯೋ ಈ ಗ್ಲಾಸ್ ತೊಳಿದಿರಾ ಏನಾರ ಜ್ಯೂಸ್ ಕೊಡೋದಕ್ಕಾಗತ್ತಾ ಅಂತ ನೋಡಿದೆ ವಾಟರ್ ಮೆಲನ್ನ ನೋಡೋಕ್ಕೆ ಎಷ್ಟು ಗುಂಡ್ಗುಂಡಕ್ಕೆ ಚೆನ್ನಾಗಿತ್ತು ಕತ್ತರಿಸಿದೆ ಅದೇ ಬಟ್ಲ್ ಥರ ಇತ್ತು ಅದನ್ನು ಸ್ಕೂಪ್ ಮಾಡಿಬಿಟ್ಟು ಜ್ಯೂಸ್ ಮಾಡಿ ಅದರಲ್ಲೇ ಹಾಕಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಲ್ಲಿಂದ ಶುರುವಾಯಿತು ನಮ್ಮ ಈ ಜೀರೋ ವೇಸ್ಟ್ ಪಯಣ ಇದುವರೆಗೂ ವೇಸ್ಟಿಂದ ಏನೇನು ಮಾಡಿಲ್ಲ ಅಂತ ಕೇಳಿ ಆ್ಯಕ್ಚುಲಿ ವೇಸ್ಟ್ ಅಂದರೆ ನಮ್ಗೆ ತುಂಬ ಇಷ್ಟ ಅದು ಏನೇ ಸಿಕ್ಕರೂ ತೊಗೊಂಡು ಅದರಿಂದ ಏನಾದ್ರು ಒಂದು ಪ್ರಾಡಕ್ಟ್ ಮಾಡಿಬಿಡ್ತೀವಿ ನಮ್ಮ ಅಂಗಡಿನಲ್ಲಿ ಪೇಪರು ಪ್ಲಾಸ್ಟಿಕ್ಕು ಸ್ಟ್ರಾ ಇದು ಯಾವುದೂ ಬಳಕೆಗೆ ಬರೋದೇ ಇಲ್ಲ ಸೊ ಬರೀ ಹಣ್ಣಿನ ಬಟ್ಲುಗಳು ಮಾತ್ರ ಬರುತ್ತೆ ಆಮೇಲೆ ಜ್ಯೂಸ್ ಮಾಡಿದ ಮೇಲೆ ಅದ್ಮೇಲೆ ಅದರಲ್ಲಿ ಉಳಿಯುವಂಥದ್ದನ್ನು ಸೊ ಈ ಕಿತ್ತಲೆ ಹಣ್ಣು ಸಿಪ್ಪೆ ಎಲ್ಲ ಇರೋದಿರಲ್ಲ ಅದನ್ನು ತೊಗೊಂಡು ನಾವು ಬಯೋ ಎನ್ಝೈಮ್ಸ್ ಜೈವಿಕ ಕಿಣ್ವಗಳು ಅಂತಾರೆ ಈಗ ನಿಮ್ಮ ಟಾಯ್ಲೆಟ್ ಕ್ಲೀನರು ಅಥವಾ ಸೋಪು ಬಟ್ಟೆ ಒಗೆಯೋದು ಇದನ್ನೆಲ್ಲನೂ ಇದರಿಂದ ತಯಾರಿಸ್ತಿದ್ದೀವಿ ನಾವು ಅಷ್ಟೇ ಅಲ್ಲದೇನೆ ಎಷ್ಟೋ ಸತಿ ನಮ್ಮ ಇದು ಹಣ್ಣಿಂದ ಸಿಪ್ಪೆಗಳೆಲ್ಲ ಬೀಳತ್ತಲ್ಲ ಅದನ್ನ ಬಳಸಿ ಸೋಪ್ಗಳು ಕೂಡ ಮಾಡ್ತಾ ಇದೀವಿ ಈಗ ಆರೆಂಜ್ ಪೀಲ್ಸ್ ನೀವು ಬ್ಯೂಟಿ ಪಾರ್ಲರ್ ಎಲ್ಲ ನೋಡಿರ್ತಾರೆ ಫೇಸ್ ಪ್ಯಾಕ್ ಎಲ್ಲ ಮಾಡ್ಕೊಳ್ತಾರಲ್ಲ ಸೇಮ್ ಅದೇ ಥರನೇ ಆರೆಂಜ್ ಪೀಲ್ಸ್ ಇಂದ ನಾವು ಸೋಪ್ ಮಾಡಬಹುದು ಅದೇ ಥರನೇ ತೆಂಗಿನಕಾಯಿ ಚಿಪ್ ಇದೆ ನಮ್ಮದು ಚಿಪ್ಪು ಒಂದ್ಸತಿ ಬಳಸಿ ಬಿಸಾಕಿದ್ಮೇಲೆ ಅದನ್ನು ನಾವು ಕ್ಯಾಂಡಲ್ಸ್ ಥರ ಯೂಸ್ ಮಾಡ್ತೀವಿ ಅಷ್ಟೇ ಅಲ್ಲದೆ ಮತ್ತೆ ಆ ಕ್ಯಾಂಡಲ್ ಕೂಡ ಯೂಸ್ ಮಾಡಾದ್ಮೇಲೆ ಅದನ್ನು ಸುಟ್ಟು ಅದರಲ್ಲಿ ಚಾರ್ಕೋಲ್ ಬರುತ್ತೆ ಚಾರ್ಕೋಲ್ ಸೋಪ್ ಕೂಡ ಮಾಡ್ತೀವಿ ಈ ಥರ ನಾನಾ ಥರದ ಪ್ರಾಡಕ್ಟ್ಗಳನ್ನ ಮಾಡ್ತಾನೇ ಇರ್ತೀವಿ ಒಟ್ಟಿನಲ್ಲಿ ಏನು ವೇಸ್ಟ್ ಆಗದಿರ ಇರಬೇಕು ಅನ್ನೋದೇ ನಮ್ಮ ಉದ್ದೇಶ ವೇಸ್ಟ್ ಮ್ಯಾನೇಜ್ಮೆಂಟ್ ಶುರುವಾಗಿದ್ದು ವೈಯಕ್ತಿಕವಾಗಿ ಅಂದರೆ ಪರ್ಸ್ನಲ್ ಲೈಫ್ನಲ್ಲಿ ನಾನು ಮಾಡಿದ್ದೆ ಅದನ್ನು ಕಮರ್ಷಿಯಲಿ ಕೂಡ ಸ್ಟಾರ್ಟ್ ಮಾಡಿದೆ ಬೆಂಗಳೂರಿನಲ್ಲಿ ಶುರುವಾಗಿದ್ದು ಇಡೀ ಭಾರತಕ್ಕೆ ಹರಡಿ ಈಗ ದುಬೈಗೂ ಕೂಡ ಹೋಗಿದೆ ನಮ್ಮ ಸೈಕಲ್ ಮಿಕ್ಸಿನ ಏನು ಮಾಡಿದ್ವಿ ನಾವು ಅಲ್ಲಿ ನಡೆಯುವಂಥ ರಾಜನೇ ಆರ್ಗನೈಸ್ ಮಾಡುವಂಥ ಒಂದು ದುಬೈ ರೈಡ್ ಅಂತ ಇರುತ್ತೆ ಅಲ್ಲಿಗೆ ನಮ್ಮ ಸೈಕಲ್ ಮಿಕ್ಸಿನ ತೊಗೊಂಡು ಇಡೀ ಶೇಕ್ ಜಾಯದ್ ರೋಡ್ನಲ್ಲಿ ಸೈಕಲ್ನ ಓಡಿಸಿದ್ವಿ ಅದನ್ನು ನೋಡಿ ರಾಜಮನೆತನದವರು ಕೂಡ ಸಿಕ್ಕಾಪಡೆ ಇಷ್ಟಪಟ್ಬಿಟ್ಟಿದ್ರು ಕಾಲೇಜ್ ಟೈಮ್ಸಲ್ಲಿ ಆರ್ಟಿಕಲ್ ಬಂತು ಅಲ್ಲಿರುವಂಥ ಕನ್ನಡ ಸಂಘದವ್ರು ಎಲ್ಲ ಬಂದುಬಿಟ್ಟಿದ್ರು ಹುಡ್ಕೊಂಡು ಅದು ನಮ್ಮ ಪದಗಳು ಈಟ್ ರಾಜ ಅನ್ನೋದ್ರೆ ರಾಜ ಕನ್ನಡದಲ್ಲಿ ಇರೋದ್ರಿಂದ ಅಲ್ಲಿರೋ ಹಲವಾರು ಭಾರತೀಯರು ಬಂದು ನಮ್ಮನ್ನೆಲ್ಲ ಕರೆದು ಮೀಟ್ ಮಾಡಿ ಹೋಗಲಿ ತುಂಬಾ ಖುಷಿ ಆಯ್ತಪ್ಪ ಅದೇ ಏನೇನು ಮಾಡಿದ್ದೀರಾ ವೇಸ್ಟ್ ಜೊತೆ ಅಂತ ಕೇಳಿದ್ರಲ್ಲ ಮದುವೆ ಕೂಡ ಮಾಡ್ತಿದ್ದೀನಿ ನಾನು ಅಂದರೆ ಒಂದು ಎಲ್ಲೋ ಬಿದ್ದಿರುವಂಥ ಒಂದು ಸೈಕಲ್ಲು ಹಾಳಾಗಿರುವಂಥ ಮಿಕ್ಸಿ ಇವೆರಡಕ್ಕೂ ಕಂಕಣ ಭಾಗ್ಯ ಕೂಡಿಸಿ ಸೈಕಲ್ ಮಿಕ್ಸಿ ಮಾಡಿಬಿಟ್ವಿ ಇದರ ವಿಶೇಷತೆ ಏನು ಅಂತಂದರೆ ಜನ ನಮ್ಮ ಅಂಗಡಿಗೆ ಬರ್ತಾರೆ ಸೈಕಲ್ ಬೇಕು ಅಂತ ಕೇಳಿದ್ರೆ ಜ್ಯೂಸ್ ನಾವು ಮಾಡ್ಕೊಡಲ್ಲ ಬೇಕಾದ್ರೆ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಸೈಕಲ್ನ ತೋರಿಸ್ತೀವಿ ಅದರಲ್ಲಿ ಅವರೇ ಕೂತು ಅವರೇ ತುಳಿದು ಕಾಲಾರೇ ತುಳಿದು ಜ್ಯೂಸ್ ಮಾಡಿ ಅವರೇ ಕುಡ್ಕೊಂಡು ದುಡ್ಡು ಮಾತ್ರ ನಮಗೆ ಕೊಟ್ಬಿಟ್ಟು ಹೋಗ್ತಾರೆ ಮುಂಚೆ ನಾನು ಒಬ್ಬನೇ ಕೆಲಸ ಮಾಡ್ತಿದ್ದೆ ನನಗೇ ಕೆಲಸ ಇರಲಿಲ್ಲ ಆದರೆ ಈಗ 16 ಜನಕ್ಕೆ ಕೆಲಸ ಕೊಡುವಂಥ ಒಂದು ಅವಕಾಶ ಭಗವಂತ ಕಲ್ಪಿಸ್ಕೊಟ್ಟಿದ್ದಾನೆ ನನ್ನ ದೃಷ್ಟಿನಲ್ಲಿ ನಮ್ಮ ಅಂಗಡಿ ಒಂದು ಜ್ಯೂಸ್ ಅಂಗಡಿ ಅಲ್ವೇ ಅಲ್ಲ ಇದೊಂದು ಪ್ರಯೋಗಶಾಲೆ ಇಲ್ಲಿ ನಾನಾ ಥರದ ಪ್ರಯೋಗಗಳನ್ನ ಮಾಡಿದ್ದೀವಿ ಇದಕ್ಕಿಂತ ಮುಂಚೆ ನಾವು ಅಂಗವಿಕಲರು ಅಂತ ಯಾರನ್ನ ಹೇಳ್ತೀವಿ ಅಂಥವ್ರಿಗೂ ಕೂಡ ಕೆಲಸನ ಕೊಟ್ಟಿದ್ವಿ ತುಂಬ ಚೆನ್ನಾಗಿ ಸುಲಲಿತವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೀವು ಅವ್ರನ್ನ ಮೀಟ್ ಮಾಡಬೇಕು ಅವ್ರಿಗೆ ಗೊತ್ತಾಗುತ್ತೆ ಅಷ್ಟೇ ಅಲ್ಲದೇ ಈಗ ನಾವು ಟ್ರಾಫಿಕ್ ಸಿಗ್ನಲ್ಲೆಲ್ಲ ನೋಡ್ತಾ ಇರ್ತೀವಿ ಚಪ್ಪಾಳೆ ತಟ್ತಾರೆ ಏ ಹಿಜ್ರಾ ಅಂತ ಅಂತೀವಿ ಅಂಥ ಚಪ್ಪಾಳೆ ತಟ್ಟೋ ಅಂಥವ್ರನ್ನ ಕರ್ಕೊಂಬಂದು ಅವ್ರ ಕೈಲಿ ಕೂಡ ಜ್ಯೂಸ್ ಮಾಡಿಸಿ ಒಂದು ಒಳ್ಳೆ ಅಂದರೆ ಪ್ರೆಸೆಂಟೇಷನ್ನಲ್ಲಿ ಅವ್ರ
ಅವ್ರನ್ನ ಪ್ರೆಸೆಂಟ್ ಮಾಡಿದ್ರೆ ಅವ್ರು ಮಾಡೋ ಜ್ಯೂಸ್ನ ನೋಡಿ ಜನ ಚಪ್ಪಾಳೆ ತಟ್ಟಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ವಿ ವಾಂಟ್ ಬಿ ಇನ್ಕ್ಲೂಸಿವ್, ಪ್ರತಿ ವಾರನೂ ಏನಾದ್ರು ಒಂದು ಮಾಡ್ತಾ ಇರಬೇಕು ಅಂತಿದ್ದೀವಿ. ಇದರಲ್ಲಿ ಈ ಮಂಗಳವಾರನ ನಾವು ಚೇಂಜ್ ಮಾಡಿ ಮಂಗಳ ಮುಖಿಯರ ವಾರ ಅಂತ, ಆ್ಯಂಡ್ ಎವ್ರಿ ಟ್ಯೂಸ್ಡೇ ಮಂಗಳ ಮುಖಿಯವ್ರ ಕೈನಲ್ಲೇ ಜ್ಯೂಸಸ್ನ ಮಾಡಿ ಸರ್ವ್ ಮಾಡುವಂಥ ಒಂದು ಪ್ರಯೋಗ ಮಾಡಬೇಕು ಅಂತಿದ್ದೀವಿ. ನನ್ನ ದೃಷ್ಟಿನಲ್ಲಿ ವೇಸ್ಟ್ ಅನ್ನೋ ಪದಕ್ಕೆ ಮೀನಿಂಗೇ ಕೊಡಬಾರ್ದು ಅಂತ ಅನ್ಸುತ್ತೆ. ಯಾಕಂದರೆ ಅದರ ಉಪಯೋಗ ಹಲವಾರು ಥರದಲ್ಲಿ ಏನು ಬೇಕಾದ್ರೆ ನೀವು ಮಾಡ್ಬೋದು. ನಿಮ್ಮ ಮನೆಯಲ್ಲೇನೂ ಇತ್ತು ಅಂತಂದರೆ ಏನಾರು ವೇಸ್ಟ್ ಅಂತ ಬಿಸಾಕೋಕ್ಕಿಂತ ಮುಂಚೆ ನೀವು ಯೋಚನೆ ಮಾಡಿ ಇದರಿಂದ ಬೇರೆ ಏನು ಮಾಡಬಹುದು ಅಂತ ಹೇಳಿ. ಹಾಗೇನಾದ್ರೂ ನಿಮಗೆ ತೋಚಿಲ್ಲ ಅಂತಂದರೆ ಈ ವೇಸ್ಟ್ ಇಂಜಿನಿಯರ್ ಸದಾ ನಿಮ್ಮ ಸೇವೆಯಲ್ಲಿರ್ತಾನೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಆ್ಯಂಡ್ ಐಲ್ ಬಿ ಆಲ್ ದ ಮೋರ್ ಹ್ಯಾಪಿ ಟು ಹೆಲ್ಪ್ ಯು ಟು ಇಂಜಿನಿಯರ್ ದ ವೇಸ್ಟ್. ವೇಸ್ಟಿಂದ ವೆಲ್ತ್ ಮಾಡ್ಕೊಳ್ಳೋದನ್ನು ನಾವೆಲ್ಲರೂ ಕಲ್ತ್ಕೊಳ್ಳೋಣ. ದಟ್ ವಾಸ್ ನಮ್ಮ ಈ ವಾರದ ಒಂದೊಳ್ಳೆ ವಿಚಾರ. ಸೊ ನನ್ನ ಒಳ್ಳೆ ಫ್ರೆಂಡ್ ಕೂಡ ಇವರು, ಅಂಡ್ ಈಸ್ ಬೀನ್ ವೆರಿ ಇನ್ಸ್ಪೈರಿಂಗ್. ಯಾಕಂದ್ರೆ ತುಂಬಾ ಮೈಂಡ್ಫುಲ್ ಆಗಿ ಯೋಚನೆ ಮಾಡಿ ಬದುಕಬೇಕಾಗುತ್ತೆ. ಅಮೇಜಿಂಗ್. ಹೌ ಅಬೌಟ್ ಯು, ಆರ್ ಯು ವೆರಿ ರೆಸ್ಪಾನ್ಸಿಬಲ್ ಆಸ್ ಅ ಪರ್ಸನ್? ಐ ಆಮ್. ಸೊ ವಾಟ್ ಯು, ಏನ್ ಮಾಡ್ತೀರಾ? ಇಲ್ಲ ಅಂದ್ರೆ ನಾನು ವಾಟ್ ಐ ಮೀನ್ ಇಸ್ ಐ ರೀಚ್ ಆನ್ ಟೈಮ್, ಐ ಡೋಂಟ್ ಗಿವ್ ಪ್ರಾಬ್ಲಮ್ ಟು ಅನದರ್ ಪರ್ಸನ್. I try to be of less problem for anybody. I try to do my job correctly, which is a great help for the others, if you ask me. Correct. I try to not jump the signal. ಇವತ್ತು ಒಂದ್ ಸಿಗ್ನಲ್ ಜಂಪ್ ಮಾಡಿದೆ ನಿಮ್ಗೋಸ್ಕರ ಬೇಗ ಬರ್ಬೇಕು ಅಂತ, ಬಟ್ ಅದರ್ವೈಸ್ ಐ ಡೋಂಟ್ ಜಂಪ್ ಸಿಗ್ನಲ್ಸ್ ಅಟ್ ಆಲ್. ಸೊ ಲೈಕ್ ದಾಟ್ ಐ ಆಮ್ ಅ ವೆರಿ ಗುಡ್ ನೋ ಜೋ ವೇಟ್ ಮಾಡ್ತಿರ್ತಾರೆ ಅಂತ. ನಾನು ಐ ವಾಸ್ ಡ್ರೈವಿಂಗ್ ಫಾಸ್ಟ್ ಅಂಡ್ ದಟ್ ಹ್ಯಾಪನ್ ಬೈ ಮಿಸ್ಟೇಕ್, ಬೇಕು ಅಂತ ಏನ್ ಮಾಡ್ಲಿಲ್ಲ ನಾನು. ಬಟ್ ಯಾ, ಲೈಕ್ ದಾಟ್ ಫ್ಯೂ ಥಿಂಗ್ಸ್ ಐ ಫಾಲೋ ರೂಲ್ಸ್ ಅಂಡ್ ಐ ಆಮ್ ಅ ಗುಡ್ ಸಿಟಿಸನ್. ಬೀಂಗ್ ಅ ಗುಡ್ ಪರ್ಸನ್ ಇಸ್ ಆಲ್ಸೋ ಒಂದೊಳ್ಳೆ ವಿಚಾರ. ಅಂಡ್ ದ ನೆಕ್ಸ್ಟ್ ಸೆಗ್ಮೆಂಟ್ ಇಸ್ ಕಾಲ್ಡ್ ಲೈಫ್ ಇಷ್ಟೇ ಗುರು. ರೆಡಿನಾ? ಯೆಸ್. ಲೈಫ್ ಇಷ್ಟೇ ಗುರು. ಲೈಫ್ ಇಷ್ಟೇ ಗುರುನಲ್ಲಿ ಏನಂದ್ರೆ, ಜೀವನ ನಮ್ಮೆಲ್ಲರೂ ಏನೋ ಕಲ್ಸಿರತ್ತೆ. ಇಷ್ಟು ವರ್ಷ ನೀವು ಬದುಕಿದ್ಮೇಲೆ ಯು ಹ್ಯಾವ್ ಸಮಥಿಂಗ್ ದಟ್ ಲೈಫ್ ಹ್ಯಾಸ್ ಟಾಟ್ ಯು ದ ಹಾರ್ಡ್ ವೇ ಆರ್ ದ ನೈಸ್ ವೇ, ವಾಟ್ ಎವರ್ ಇಟ್ ಇಸ್. ಸೊ ಹೌ ಹ್ಯಾಸ್ ಲೈಫ್ ಬೀನ್ ಅ ಗುಡ್ ಟೀಚರ್ ಟು ಯು? ಏನ್ ಕಲ್ತಿದ್ದೀರಾ? ಇನ್ ಎವ್ರಿ ಸಿಂಗಲ್ ವೇ ಜೋ, ಅಂದ್ರೆ ಯು ನೇಮ್ ಇಟ್ ಅಂಡ್ ಐ ಹ್ಯಾವ್ ಲರ್ನ್ ಸೋ ಮಚ್ ಫ್ರಮ್ ಎವ್ರಿ ಆಸ್ಪೆಕ್ಟ್ ಆಫ್ ಮೈ ಲೈಫ್, ಫ್ರಮ್ ಫ್ರೆಂಡ್ಶಿಪ್ಸ್ ಟು ರಿಲೇಶನ್ಶಿಪ್ಸ್ ಟು ಪ್ರೊಫೆಷನಲಿಸಮ್ ಟು ಎವ್ರಿಥಿಂಗ್. ಬಟ್ ದ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಐ ಹ್ಯಾವ್ ಲರ್ನ್ ಬೀಯಿಂಗ್ ಇನ್ ದಿಸ್ ಇಂಡಸ್ಟ್ರಿ ಏನಂದ್ರೆ, ನಾನು ಮುಂಚೆಯಿಂದಾನೆ ನನಗೆ ಹೇಳ್ಕೊಳ್ತಿದ್ದೆ, ನೋ ಮ್ಯಾಟರ್ ಹೌ ಪಾಪ್ಯುಲರ್ ಆರ್ ಅನ್ಪಾಪ್ಯುಲರ್ ಐ ಗೆಟ್, ವಾಟ್ ಎವರ್ ಇಟ್ ಇಸ್, ನೋ ಮ್ಯಾಟರ್ ವೇರ್ ಐ ರೀಚ್ ಇನ್ ದಿಸ್ ಪ್ರೊಫೆಷನ್, ಐ ಆಲ್ವೇಸ್ ಹ್ಯಾವ್ ಟು ಬಿ ಹಂಬಲ್, ಇಟ್ ಶುಡ್ ನೆವರ್ ಗೋ ಟು ಮೈ ಹೆಡ್ ಅಂತ ಐ ಆಲ್ವೇಸ್ ಟೋಲ್ಡ್ ಮೈ ಸೆಲ್ಫ್ ದಿಸ್. ಏನೇ ಆಗಲಿ ಎಷ್ಟೇ ದೊಡ್ಡವರಾದ್ರೂ ಕೂಡ ಒಂದು ಸ್ವಲ್ಪ ಹಂಬಲ್ ಆಗಿರ್ಬೇಕು ಅಂತ. ಅಂಡ್ ಐ ಹ್ಯಾವ್ ಮೇಂಟೈನ್ ದಟ್ ಇವನ್ ಟುಡೇ, ಅಂಡ್ ಐ ಲೈಕ್ ಬೀಯಿಂಗ್ ಕೈಂಡ್ ಟು, ಐ ರಿಯಲಿ ಎಂಜಾಯ್ ಬೀಯಿಂಗ್ ಕೈಂಡ್ ಟು ಪೀಪಲ್. ಇಟ್ ಮೇಕ್ಸ್ ಮೀ ಹ್ಯಾಪಿ ವೆನ್ ಐ ಆಮ್ ನೈಸ್ ಟು ಸಂಬಡಿ ಅಂಡ್ ದೇ ಸ್ಮೈಲ್ ಅಲ್ವಾ. These are the very basic things kaltirodu. Whatever you said, this is something that I know because you have actually put an effort to be that person. But kelu vichargalu ivaga cinema andre shortcuts tagondu ellu bartare, right? And nanage gotirange Meghna yavatta atra shortcuts tagalde organic agi ishtu varshadinda beladu bandirodu. So ee journey hegittu? Oh, it was so difficult. It was so difficult. I can't tell you. I can cry right now. It was that difficult. Because Joe, it's not easy to be in an industry that, and you've heard lange, there are problems like that for people who don't take shortcuts. Alva, namak problem agate. We don't get as many movies and, you know, we don't get recognized as easily as the others. But it's okay. This is my route. It's such a tougher route, but this is, I sleep easily at night. Nan nidde chanag barutte ee darinalli. What is the most any situation that you want to tell that is very antra nim manasige hatthiravagirad andre kashta patru adar bage tumma hemme iruvanta incident en? Actually tumma ide one heng helli. No, nanage en gotha jo, nanage one confidence ide. ಪ್ರತಿ ಸಲ ಒಂದ್ ಸಿನಿಮಾ ರಿಲೀಸ್ ಆಗಿ ಒಂದ್ ಗ್ಯಾಪ್ ಇರುತ್ತೆ, ನಂದೊಂದು ಒಂದ್ ವರ್ಷ ಗ್ಯಾಪ್ ಇರುತ್ತೆ. ಅಷ್ಟು ಈಸಿಯಾಗಿ ನನಗೆ ಸಿನಿಮಾ ಬರಲ್ಲ, ತುಂಬಾ ರೇರ್ ಆಗಿ ಬರುತ್ತೆ. ಐ ಡೋಂಟ್ ನೋ ವೈ ದಟ್ ಇಸ್. ನನಗೆ ಬೇಕಾಗಿರೋದಂತೂ ಬರಲ್ಲ. ಸೊ ಐ ಕೀಪ್ ವೇಟಿಂಗ್ ಫಾರ್, ಐ ಆಮ್ ಓಕೆ, ಐ ಹ್ಯಾವ್ ಅ ಲಾಟ್ ಆಫ್ ಪೇಷನ್ಸ್, ಐ ವಿಲ್ ವೇಟ್. ಬಟ್ ಆ ವೇಟಿಂಗ್ ಜರ್ನಿ ಇದೆಯಲ್ವಾ, ಅದ್ರಲ್ಲಿ ನಾನು ಎಷ್ಟು ಕಲಿತೀನಿ ಅಂದ್ರೆ, ನಿಮ್ಗೆ ಗೊತ್ತಿರೋ ನಾವು ನೀವು ಇದನ್ನ ಡಿಸ್ಕಸ್ ಮಾಡಿದೀವಿ, ಆಸ್ ಆಕ್ಟರ್ಸ್ ನಮ್ಗೆ ಆಲ್ರೆಡಿ ತುಂಬಾನೇ ಕಷ್ಟ ಇರುತ್ತೆ. ವಿ ಯು ನೋ ಎಕ್ಸ್ಪೀರಿಯನ್ಸ್ ರಿಜೆಕ್ಷನ್ ಆನ್ ಅ ವೆರಿ ಬೇಸಿಕ್ ಲೆವೆಲ್ ಟು ಹೈ ಲೆವೆಲ್. ತುಂಬಾ ಫೇಲಿಯರ್ಸ್ ನ ನಾವು ನೋಡ್ತೀವಿ. ಸ್ಪೆಷಲಿ ತುಂಬಾ ಚೆನ್ನಾಗಿದ್ದಾರೆ ಹೀರೋ ಪಕ್ಕದಲ್ಲಿ ಬೇಡ.
I don't know about that, but so it happened. Probably, you know, there's so many problems. Ashtella naavu kashtapattu adanella naavu, you know, we cross all of that and we're still here. For me, nanu jana en helthidru andre ond 5 varsha heroine alva, ond 5 varsha. It's been 10 years I'm still here. Kammi cinema maadidini, but I'm still here. ಪ್ರತಿ ಸಿನಿಮಾ ಆದಾಗ ಅಯ್ಯೋ ಬಿಟ್ಬಿಡ್ಲ ಅಂತ ಅನ್ಸುತ್ತೆ, ಬೇಡ ತುಂಬಾ ಕಷ್ಟ ಇದು, ಬರುತ್ತಾ ನೆಕ್ಸ್ಟ್ ನನಗೆ ಬೇಕಾಗಿರುವಂತ ರೋಲ್ ಬರುತ್ತಾ. ಅಂಡ್ ದೆನ್ ದೇರ್ ಸಮಥಿಂಗ್ ಇನ್ ಮೀ ಜೋ ದಟ್ ಟೆಲ್ಸ್ ಮೀ ನೋ ಐ ಲವ್ ದಿಸ್, ಯು ನೋ ಮೈ ಲೈಫ್ ಇಸ್ ದಿಸ್, ಇದೇ ನಾನು, ಎಲ್ಲಿ ಬಿಟ್ಬಿಟ್ಟು ಎಲ್ಲಿ ಹೋಗ್ಲಿ, ವೈ ಶುಡ್ ಐ ಗೋ, ದಿಸ್ ಇಸ್ ಮೈ ಪ್ರೊಫೆಷನ್, ದಿಸ್ ಇಸ್ ಮೈ ಲೈಫ್. ಸೊ ದೆನ್ ಐ ನೋ ದಟ್ ಕೆಲವು ಸಲ ಡೌಟ್ ಆಗುತ್ತೆ, ಯು ನೋ, ಬಟ್ ದೆನ್ ಸಮಟೈಮ್ಸ್ ಐ ಆಮ್ ಲೈಕ್ ನೋ, ವೇಟ್ ಮಾಡು. ಐ ಪರ್ಸನಲಿ ಫೀಲ್ especially in 2000s new entry kotaga as a heroine tumba objectify madidro heroine andre tunbatte hakobeku ondara what do you say glamorous agirbeku heroine andre ond item number onang madbidiro how did you cross all these paths and stick to what you wanted to do I think it was determination first of all henge anta nan heltini I came to television industry probably in 2003-4 anusute avaga of course nan nodiddu enandre industry bagge of course glamorous agirbeku heroine anta but nanage I was always very sure that if I enter movies and I had lot of nan television shows maartane nan tumma cinema offers shuru aitu with a lot of big stars ಹೆಸರು ತಗೊಳಲ್ಲ ಅಂಡ್ ಬಟ್ ಅದೆಲ್ಲ ಗ್ಲಾಮರಸ್ ರೋಲ್ಸ್ ಸುಮ್ನೆ ಹಿಂಗೆ ಬಂದು ಹೋಗೋದು ಸಾಂಗ್ಸ್ ಡಾನ್ಸ್ ಶಾರ್ಟ್ ಸ್ಕರ್ಟ್ಸ್ ಅಂಡ್ ಐ ವಾಸ್ ಲೈಕ್ ನೋ ನಾನು ಈ ಸಿನಿಮಾ ಇಂಡಸ್ಟ್ರಿಲಿ ಅಟ್ಲೀಸ್ಟ್ ನನ್ನ ಎಂಟೈರ್ ಲೈಫ್ ಇಫ್ ಐ ವಾಂಟ್ ಸ್ಪೆಂಡ್ ಇನ್ ದಿಸ್ ಇಂಡಸ್ಟ್ರಿ ಐ ವಾಂಟ್ ಪ್ರೂವ್ ಮೈ ಸೆಲ್ಫ್ ಆಸ್ ಅನ್ ಆಕ್ಟರ್ ಆಸ್ ಅ ಪರ್ಫಾರ್ಮರ್ ಇನ್ ಮೈ ಫಸ್ಟ್ ಮೂವಿ ಅಂತ ನಾನು ವೇಟ್ ಮಾಡ್ತಾ ಇದ್ದೆ 2004-5-6-7 ಆಯ್ತು 7 ಅಲ್ಲಿ ಅರವಿಂದ್ ಕೌಶಿಕ್ ಅವ್ರು ಫೋನ್ ಮಾಡಿದ್ರು ನಂಬರ್ಲ್ಲಿ ಒಂದಿನ ಅಂಡ್ ಹಿ ಶೋಡ್ ಮೀ ಅ ಶಾರ್ಟ್ ಫಿಲ್ಮ್ ವೆನ್ ಐ ಸಾ ಇಟ್ ಐ ನ್ಯೂ ದಟ್ ದ ಹೀರೋಯಿನ್ ವಾಸ್ ದಿ ಗ್ಲಾಮರೈಸ್ ಶಿ ಹ್ಯಾಡ್ ದಿಸ್ scope to perform and you know just be a real person but yet she looked very pretty and glamorous thank you so sweet you like that movie alva you've course, told me of course I enike andre aa cinema nange enike ishtana ondo rakshit actually we all used to hang out a lot and arvind kaushik ashtre and ellaru ondara olle energy il madid cinema adu so I loved the energy more than the film nanage gotiro tumma jana idru so success aglappa antane ondara ellaru beedkond madadanta cinema adu and it did pretty well anta nanage anustu commercially it did not become a box office hit but definitely it did pretty well it did give a lot of stars to the industry so that apart ivattin disa social media nalli I see a lot of pictures, saarar likes, so Meghna, I love you, antalla. Tumba jana alla, nane neda agathya alla, comments nodi, ella gothagutte. But at the same time, when I was seeing the comments, ond yad kade tumba nange mujugara agoo tara comments bartta iddu. Jana yeneno haaktare. Haudu. Especially heroines ge. Ha. Heng anusutte avaga? ಓ ಫಸ್ಟ್ ನಿಮ್ ಬಾಡಿ ಬಗ್ಗೆ ಕಮೆಂಟ್ ಮಾಡ್ತಾರೆ ಓ ಮೈ ಗಾಡ್ ನಾನು ಬ್ಲಾಕ್ ಮಾಡ್ತೀನಿ ನನಗೆ ಅದೇನು ಹೇಳ್ತಾರೆ ನನಗೆ ಅದು ಐ ಕಾಂಟ್ ಟೇಕ್ ಇಟ್ ಅಂದ್ರೆ ನನ್ನ ಕೋಪ ಮಾಡ್ಕೊಳ್ಳೋದು ಅಥವಾ ಬೇಜಾರ್ ಮಾಡ್ಕೊಳ್ಳೋದು ಐ ಕೆನಾಟ್ ಡೂ ದಟ್ ಐ ಕೆನಾಟ್ ಗೆಟ್ ಇನ್ ಟು ಅನ್ ಇಮೋಷನ್ ನಾನು ಆಕ್ಷನ್ ತಗೊಳ್ತೀನಿ ಇಷ್ಟ ಆಗ್ಲಿಲ್ವಾ ಬ್ಲಾಕ್ ಮಾಡ್ತೀನಿ ವೆರಿ ಸಿಂಪಲ್ ಫಾರ್ ಮೀ ಬಟ್ ಎಷ್ಟು ಜನ ಅಂತ ಬ್ಲಾಕ್ ಮಾಡಕ್ಕೆ ನಾನು ಬ್ಲಾಕ್ ಮಾಡ್ದಾನೆ ಹೋಗ್ತೀನಿ ಐ ಡೋಂಟ್ ಕೇರ್ ಇಫ್ ಸಂಬಡಿ ಇಸ್ ಅನಾಯಿಂಗ್ ಮೀ ಲೈಕ್ ದಟ್ ಐ ವಿಲ್ ಬ್ಲಾಕ್ ದಮ್ ಔಟ್ ಆಫ್ ಮೈ ಲೈಫ್ ಇವನ್ ಇಫ್ ಇಟ್ಸ್ ನಾನು ಕ್ಲಿಯರ್ ಆಗಿ ಒಂದು ಮೆಸೇಜ್ ಬರ್ದಿದ್ದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ಗೆ ಹೆಣ್ಮಕ್ಳ ಬಗ್ಗೆ ರೆಸ್ಪೆಕ್ಟ್ ಇದ್ರೆ ನೀವು ನನ್ಗೆ ಫಾಲೋ ಮಾಡಿ ಇಲ್ಲಾಂದ್ರೆ ಮಾಡಬೇಡಿ ನೀವು ಈ ತರ ಕಾಮೆಂಟ್ಸ್ ಎಲ್ಲ ಮಾಡ್ತೀರಾ ಅಂದ್ರೆ ಡೋಂಟ್ ಫಾಲೋ ಮೀ ಐ ಆಮ್ ಓಕೆ ವಿತ್ ಲೆಸ್ ಫಾಲೋವರ್ಸ್ ವಿತ್ ಗುಡ್ ಪೀಪಲ್ ಇನ್ಸ್ಪೈರಿಂಗ್ ಪೀಪಲ್ ಹೂ ಇನ್ಸ್ಪೈರ್ ಮೀ ಐ ಕ್ಯಾನ್ ಇನ್ಸ್ಪೈರ್ ದೆಮ್ ಯು ನೋ So, but atara comments bandaga nanu sakkad kopa varutte that obviously happens but yeah iralla enta heedigalalva taakatidre munde bandu helbodalva helalla munde bandre selfie kelthare honestly speaking nimge yar baitaralva social media alli munde bandu ing nodida takshana madam one selfie nodi nivu nan yavattu nodidini actors yare agirli they want a selfie with them hinde hogbit comment martare like you said they talk behind your back and I personally feel enta janaregalla heg buddhi kalisbekare naavu chanaga badikbeku best ways to live your life in an awesome way Meghna has chosen to be single till now yes oh my god yes why andre jo nimage gottu idr bagge nan naavu discuss madidivi nimage ella gottu alla yakare nanage illi barbekadre nan obba eligible bachelor idini nan profile kodi ant illi yaro obru baala chenagiravaru ond avar jaatka gitkala kalisyar adike what are you serious no illa jo I mean nan en gotha since college I've been like in relationships one after the other
ನನ್ಗೇನ್ ಅನ್ಸ್ತು ಅಂದ್ರೆ ಆಫ್ಟರ್ ಮೈ ಪ್ರೀವಿಯಸ್ ರಿಲೇಷನ್ಶಿಪ್ ಐ ಜಸ್ಟ್ ವಾಂಟ್ ಟು ಬಿ ಸಿಂಗಲ್. ಯಾಕೆ ನಾನು ವೈ ಶುಡ್ ಐ ಜಂಪ್ ಒನ್ ಆಫ್ಟರ್ ದಿ ಅದರ್ ರಿಲೇಶನ್ಶಿಪ್, ವೈ ಕ್ಯಾನ್ ಐ ಜಸ್ಟ್ ಟೇಕ್ ಸಮ್ ಸ್ಪೇಸ್ ಅಂತ 2018 ಇಂದ ಐ ಬಿನ್ ಸಿಂಗಲ್. 2022 ಫೋರ್ ಇಯರ್ಸ್ ಆಯ್ತು. ನನ್ನ ಫ್ರೆಂಡ್ಸ್ ನನ್ ಮೆಸೇಜ್ ಕಳ್ತಾ ಇದಾರೆ, ಚೀ ಶೇಮ್ ಆನ್ ಯು, ಯು ಆರ್ ಸೋ ಹಾಟ್ ಅಂಡ್ ಯು ಆರ್ ನಾಟ್ ಇವನ್ ಲೈಕ್ ಡೇಟಿಂಗ್ ಎನಿಬಡಿ, ವೇಸ್ಟಿಂಗ್ ಯುವರ್ ಲೈಫ್ ಅಂತ. ಬಟ್ ಐ ಡೋಂಟ್ ಕೇರ್, ಐಮ್ ರಿಯಲಿ ಹ್ಯಾಪಿ. ಯಾಕೆಂದ್ರೆ ಕೆಲವು ಗಾಯಗಳು ಹೀಲ್ ಆಗಲ್ಲ, ಬಟ್ ಅದನ್ನ ಯಾರಾದ್ರೂ ಹೀಲ್ ಮಾಡ್ತಾರೆ ಅಂತ ಗೊತ್ತಾದಾಗ ಕಪಕ್ ಅಂತ ಕ್ಯಾಚ್ ಮಾಡ್ಕೊಂಡ್ಬಿಡ್ಬೋದು. ಆಹಾ, ಗೊತ್ತು, ಕ್ಯಾಚ್ ಮಾಡ್ಕೊಂಡ್ಬಿಟ್ಟಿದ್ರಾ ಇವಾಗ? ಯಾ ಯಾ, ಆಬ್ವಿಯಸ್ಲಿ, ಹ್ಯಾಪಿಲಿ ಮ್ಯಾರಿಡ್, ಹ್ಯಾಪಿಲಿ ಮ್ಯಾರಿಡ್. ಬಟ್ ಎಲ್ಲರಿಗೂ ಹೇಳೋದು ಒಂದೇನೆ, ಇಲ್ಲಿ ಎಷ್ಟು ನಗು ಸೌಂದರ್ಯ ಇರುತ್ತೋ ಒಳಗಡೆ ಅಷ್ಟೇ ಗಾಯ ನೋವು ಇರುತ್ತೆ. ಅದನ್ನ ನಾನು ಮೇಘನಾನ ತುಂಬಾ ಹತ್ತಿರದಿಂದ ಆಸ್ ಅ ಪರ್ಸನಲ್ ಫ್ರೆಂಡ್ ಆಗಿ ನೋಡಿದೀನಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡಕ್ಕೆ ಇಷ್ಟಪಡಲ್ಲ, ಐ ಲೀವ್ ಇಟ್ ಟು ಹರ್ ಪರ್ಸನಲ್ ಸ್ಪೇಸ್. ಬಟ್ ಆಲ್ ಐ ಕ್ಯಾನ್ ಸೇ ಇಸ್ ಐ ರಿಯಲಿ ಅಪ್ರಿಷಿಯೇಟ್ ಎವ್ರಿ ಸಿಂಗಲ್ ಡಿಸಿಷನ್ ದಟ್ ಯು ಹ್ಯಾವ್ ಟೇಕನ್ ಇನ್ ಯುವರ್ ಲೈಫ್. ದಟ್ಸ್ ಆಲ್ ಐ ವಾಂಟ್ ಟು ಸೇ. ಹೌ ಸ್ವೀಟ್. ನಿಮ್ ಲೈಫ್ ಅಲ್ಲಿ ತುಂಬಾ ಜನ ತುಂಬಾ ಇಂಪಾರ್ಟೆಂಟ್ ರೋಲ್ಸ್ ಪ್ಲೇ ಮಾಡಿದ್ದಾರೆ, ತಂದೆ, ಗುರು, ಫ್ರೆಂಡ್ಸ್, ಟೆಕ್ನಿಷಿಯನ್ಸ್, ಕೋ ಆಕ್ಟರ್ಸ್ ಎಲ್ಲ. ವಾಟ್ ಯು ಹ್ಯಾವ್ ಟು ಸೇ ಅಬೌಟ್ ದಟ್? Any names that you want to pick, thank them? Yeah, absolutely. My father, obviously, nam tande, because I think nan education agirli athwa nan profession agirli, as a person who I am today, be it being kind or you know, trying to be a good human being, all that comes from the learnings, I mean the teachings of my father. And of course, like lot of my friends, people like you, you know, nange jo nimbage nan helbeku, you remember I was going through one breakup in 2013 anse the charmina nan shoot martta ide 2012 or 13 alli, and nan jaasti yarste maatadalla, nan bejaradre nan yarsathenu hanchkolalla, nan obbale irthini, I like to deal with it on my own, I don't even tell my own friends. But one day you just called me and you said, yen martta idira, and then you just gave me ice cream and you left. You bandit maatu aadla yenaitu maatadi, you didn't even like poke at me, you just came, yen martidira, ಐಸ್ ಕ್ರೀಮ್ ತಂದಿದ್ದೀನಿ ತಗೊಳ್ಳಿ, ಬಾಯ್, ಟೇಕ್ ಕೇರ್. ಸೊ ದಟ್ ಫಾರ್ ಮೀ ವರ್ಕ್ಸ್. ಲೈಫ್ ಇಷ್ಟೇ ಗುರುನಲ್ಲಿ ಬೊಂಬಾಟಾಗಿ ಸೆಂಚುರಿ ಹೊಡೆದಿದ್ದಾರೆ, ಬಟ್ ಎಷ್ಟೇ ಆದ್ರೆ ಇವ್ರ ಪ್ರೈವೇಟ್ ಲೈಫ್ ನ ಜಾಸ್ತಿ ಬಾಯ್ ಬಿಡ್ಸಕ್ ಆಗಿಲ್ಲ ನನ್ನ ಕೈಲಿ. ಯು ಕ್ಯಾನ್, ಐ ಮೀನ್ ಟ್ರೈ. ನೋ, ಐ ಡೋಂಟ್ ವಾಂಟ್ ಇಟ್. ವಿನಾಯಕ್ ಹ್ಯಾಸ್ ನೆವರ್ ಆಸ್ಕ್ ಪರ್ಸನಲ್ ಕ್ವೆಶ್ಚನ್ಸ್ ಆಲ್ ಹಿಸ್ ಲೈಫ್, ಬಿಕಾಸ್ ಐ ಬಿಲೀವ್ ಇನ್ ಪ್ರೈವಸಿ. ಇಷ್ಟಪಟ್ಟು ಅವರೇ ಹೇಳಂಗಿದ್ರೆ ಏನ್ ಬೇಕಾದ್ರೆ ಹೇಳ್ಬೋದು, ಬಟ್ ಕಷ್ಟಪಟ್ಟು ಹೇಳ್ಸೋದ್ರಲ್ಲಿ ಯಾವತ್ತು ಐ ಡೋಂಟ್ ಬಿಲೀವ್. ಟಿ ಆರ್ ಪಿಗೋಸ್ಕರ, ಪಾಪ್ಯುಲಾರಿಟಿಗೋಸ್ಕರ, ಕಂಟೆಂಟ್ ಸಿಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಯಾವತ್ತೂ ಶೋಸ್ ಮಾಡಿಲ್ಲ. ಸೊ ಇಟ್ಸ್ ಅ ಪಾರ್ಟ್ ಆಫ್ ಮೈ ಪ್ರಿನ್ಸಿಪಲ್, ಅಂಡ್ ಐ ವುಡ್ ಲೈಕ್ ಟು ಕೀಪ್ ಇಟ್ ದಟ್ ವೇ. ಅಂಡ್ ನೆಕ್ಸ್ಟ್ ರೌಂಡ್, ನೆಕ್ಸ್ಟ್ ಸೆಗ್ಮೆಂಟ್ ಇಸ್ ರಿಯಲಿ ರಿಯಲಿ ನೈಸ್. ಇಟ್ಸ್ ಕಾಲ್ಡ್ ನಾಟ್ ಮೈ ಕ್ವೆಶ್ಚನ್. ದ ನೇಮ್ ಇಟ್ಸೆಲ್ಫ್ ಸೇಸ್. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಮೇಘನಾ ಇಂಟರ್ವ್ಯೂ ಮಾಡ್ತಾ ಇದೀನಿ, ನಿಮ್ ಪ್ರಶ್ನೆಗಳೇನಾದ್ರೆ ಕೇಳಿ ಅಂತ ಹೇಳಿದ್ದೆ. ಸುಮಾರು ಪ್ರಶ್ನೆಗಳು ಬಂತು, ನಿಜವಾಗ್ಲೂ ಸುಮಾರು ಪ್ರಶ್ನೆಗಳು ಬಂತು. ಸೊ ಅದರಲ್ಲಿ ಬೆಸ್ಟ್ ನ ಕ್ಯೂರೇಟ್ ಮಾಡಿ ಇಲ್ಲಿ ಹಾಕಿದೀನಿ. ಅಂಡ್ ಯು ಹ್ಯಾವ್ ಅ ರೆಸ್ಪಾನ್ಸಿಬಿಲಿಟಿ ಆಲ್ಸೋ, ಬೆಸ್ಟ್ ಕ್ವೆಶ್ಚನ್ ಯಾವ್ದಿದ್ಯೋ ಅದನ್ನ ಪಿಕ್ ಮಾಡಿದ್ರೆ ಅವ್ರಿಗೆ ನಾವು ವಿಲ್ ಗಿವಿಂಗ್ ಅವೇ ಅ ಮೈಕ್ರೋಫೋನ್ ಆನ್ ಬಿಹಾಫ್ ಆಫ್ ಎಕ್ಸ್ಟ್ರೀಮ್ ಅಕೌಸ್ಟಿಕ್ಸ್. ಹೌ ಕೂಲ್. ಯಾ, ಸೊ Let's get into Not My Question, ನಮ್ಮ ಮುಂದಿನ ಸೆಗ್ಮೆಂಟ್ ಬನ್ನಿ ನೋಡೋಣ. Not My Question. ಮೇಘನಾ ರೆಡಿನಾ? Yes, of course. ಟಕ ಟಕ ಅಂತ ಉತ್ತರ ಕೊಡಬೇಕು. ಓಕೆ, ಬೈ ಚಾನ್ಸ್ ಆಕ್ಟ್ರೆಸ್ ಆಗಿದ್ದ ಅಥವಾ ಆಕ್ಟ್ರೆಸ್ಸೇ ಆಗ್ಬೇಕು ಅಂತ ಆಗಿದ್ದ? ಸಬ್ಕಾನ್ಶಿಯಸ್ಲಿ ಯಾವಾಗ್ಲೂ ಸ್ಟ್ರಾಂಗ್ ಆಗಿ ಆಕ್ಟ್ರೆಸ್ ಆಗ್ಬೇಕು ಅಂತಾನೆ ಆಗಿದ್ದು. ವಾಟ್ ಇಸ್ ದ ಟಫೆಸ್ಟ್ ಪಾರ್ಟ್ ಆಫ್ ಬೀಯಿಂಗ್ ಅನ್ ಇಂಡಿವಿಜುವಲ್ ವುಮನ್? ಯು ಹ್ಯಾವ್ ಟು ಪಿಕ್ ಯುವರ್ ಸೆಲ್ಫ್ ಅಪ್, ಯು ಹ್ಯಾವ್ ಟು ಇನ್ಸ್ಪೈರ್ ಯುವರ್ ಸೆಲ್ಫ್. ಕೆಲವು ಸಲ ಅದು ತುಂಬಾ ಡಿಫಿಕಲ್ಟ್ ಆಗುತ್ತೆ, ಬಟ್ you're the only person for you, for you. Mundina upcoming projects yado nimu gottu, now neevu idral work maartta idivi jothel scenes illa namde ibrudu, but Shivaji Surutkal 2 anta we both are doing the film. Innondu last year lockdown time alli shoot madidalla adu. Yes, Shubhamangala anta, that's ready for release. I think you'll like the film, chanag bandide. Okay, ivaga innond film yado shoot maartidalla adu, adar bage maatadok permission illa nanage, but sakkadagide. Especially ಇಂಡಿಯಾನಲ್ಲಿ ಜೆಂಡರ್ ಸ್ಟೀರಿಯೋಟೈಪಿಂಗ್ ಅಂದ್ರೆ ಹುಡುಗರು ಹಿಂಗೇ ಇರಬೇಕು, ಹೆಂಗಸರು ಇದೇ ಕೆಲಸ ಮಾಡಬೇಕು, ಈ ಒಂದು ಮೈಂಡ್ ಸೆಟ್ ಅಲ್ಲಿ ತುಂಬಾ ಜನ ಇದಾರೆ, ಮುಂದೇನು ಇರ್ತಾರೆ, ಬಟ್ ತುಂಬಾ ಜನ ಬದಲು ಆಗಿದ್ದಾರೆ. ಇದು ನಿಮ್ ಲೈಫ್ ಅಲ್ಲಿ ಹೇಗೆ ಎಫೆಕ್ಟ್ ಆಗಿದೆ? ಆಕ್ಚುಲಿ ಆಗಿಲ್ಲ, ಫಾದರ್ ಹ್ಯಾಸ್ ಆಲ್ವೇಸ್ ಬೀನ್ ವೆರಿ ಓಪನ್. ಅಂದ್ರೆ ನಾನು ಚಿಕ್ಕವಳಿರ್ಬೇಕಾದ್ರೆ ಸ್ಕೂಲ್ ಅಲ್ಲಿ ಒಂದು ಯೂರೋಪ್ ಟ್ರಿಪ್ ಆರ್ಗನೈಸ್ ಮಾಡ್ತಾ ಇದ್ರು, ಬರೀ ಗಂಡ್ ಮಕ್ಕಳು ಫಾದರ್ಸ್ ಪೇರೆಂಟ್ಸ್ ಮಾತ್ರ ಅಗ್ರಿ ಮಾಡಿದ್ರು. ಐ ವಾಸ್ ದ ಓನ್ಲಿ ಗರ್ಲ್ ಹೂಸ್ ಫಾದರ್ ಅಗ್ರೀಡ್ ಟು ಸೆಂಡ್ ಮೀ ಟು ಯೂರೋಪ್ ಫಾರ್ ದ ಟ್ರಿಪ್. ಅವಾಗ್ಲಿಂದಾನೆ ಅವರು ನಿನ್ ಹೆಣ್ ಮಗಳು ಅಂತ ನಿಂಗೆ ಯಾವ್ದು, ಯು ಶುಡ್ ನಾಟ್ ಸ್ಟಾಪ್ ಯುವರ್ ಸೆಲ್ಫ್ ಫ್ರಮ್ ಎನಿಥಿಂಗ್. ಸೊ ದೇರ್ ವಾಸ್ ನೋ ಸ್ಟೀರಿಯೋಟೈಪ್ ಅಟ್ ಮೈ ಓನ್ ಹೋಮ್. ಪ್ಯಾಂಡಮಿಕ್ ಅನ್ನೋದು
ಫಸ್ಟ್ ಹಿಟ್ ಆಗಿದ್ದೆ ಕಲಾವಿದರಿಗೆ, ಸಿನಿಮಾದವ್ರಿಗೆ ಎಸ್ಪೆಷಲಿ. ಓ ಮೈ ಗಾಡ್, ಎಲ್ಲರೂ ಜಾಬ್ಲೆಸ್ ಆಗ್ಬಿಟ್ಟಿದ್ರು. ಸೊ ಹೌ ಡಿಡ್ ದಿಸ್ ಎಫೆಕ್ಟ್ ಯು ಅಂಡ್ ಹೌ ಆರ್ ಯು ಡಿಟರ್ಮಿನ್ ಟು ಗೆಟ್ ಔಟ್ ಆಫ್ ಇಟ್? ಓ ಯೆಸ್, ನಾನು ಆಕ್ಚುಲಿ ಕಾಳಿದಾಸ ಕನ್ನಡ ಮಿಶ್ರ ರಿಲೀಸ್ ಆಗಿತ್ತು ಒಂದು 2-3 months ಹಿಂದೆ, ಬಿಫೋರ್ ದಿಸ್ ಪ್ಯಾಂಡಮಿಕ್ ಹಿಟ್ ಆಲ್ ಆಫ್ ಅಸ್. ಒಂದು 3 ಸಿನಿಮಾ ಕಥೆಗಳು ಕೇಳಿದ್ದೆ, ದೇ ವರ್ ಅಮೇಝಿಂಗ್ ರೋಲ್ಸ್ ಅಂಡ್ ಐ ವಾಸ್ ಲೈಕ್ ಕಿಕ್ಡ್ ಅಬೌಟ್ ಇಟ್. ಓಕೆ, ಒಂದ್ ಸಿನಿಮಾ ಹಿಟ್ ಆಯ್ತು, ಇವಾಗ ರೀಸೆಂಟ್ ಆಗಿ 3 ಸಿನಿಮಾ ಸೈನ್ ಮಾಡಿದೀನಿ, ಐ ಆಮ್ ಗೋನ್ ಟು ಸ್ಟಾರ್ಟ್ ಅಂತ ಒಂದು ಜೋಶಲ್ಲಿದ್ದೆ. ಬಟ್ ಮಿಸ್ಟರ್ ಕೋವಿಡ್, ಬಟ್ ಯು ನೋ ದಟ್ಸ್ ನಾಟ್ ಜಸ್ಟ್ ಮೀ. ಒಂದ್ ಏನಪ್ಪಾ ಅಂದ್ರೆ ನನ್ ಮಾತ್ರ ಅಲ್ಲ, ಇಡೀ ನಾಟ್ ಜಸ್ಟ್ ಕಂಟ್ರಿ, ಇಡೀ ಹ್ಯೂಮ್ಯಾನಿಟಿ ವರ್ಲ್ಡ್ ಹ್ಯಾಸ್ ಬೀನ್ ಗೋಯಿಂಗ್ ಥ್ರೂ ದಟ್. ಹೌ ಐ ಡೆಲ್ಟ್ ವಿತ್ ಇಟ್, ಲೈಕ್ ಐ ಟೋಲ್ಡ್ ಯು, ಐ ಆಮ್ ಅ ವೆರಿ ಸ್ಟ್ರಾಂಗ್ ಪರ್ಸನ್. ಅಯ್ಯೋ ಹಿಂಗಾಯ್ತು ಅಂತ ನಾನು ತುಂಬಾ ಏನ್ ಥಿಂಕ್ ಮಾಡಲ್ಲ, ಆಯ್ತಾ ಇವಾಗ ಏನ್ ನೆಕ್ಸ್ಟ್. ಸೊ ದಟ್ಸ್ ಹೌ ಐ ಟೇಕ್ ಇಟ್. ದಟ್ಸ್ ಗ್ರೇಟ್. ಸೊ ಈ ಲಾಕ್ಡೌನ್ ಟೈಮಲ್ಲಿ ತುಂಬಾ ಬುಕ್ಸ್ ಓದಿದೀರಾ ಅಂತ ಗೊತ್ತಾಯ್ತು ನನಗೆ. ಸೊ ಈ ಅಭ್ಯಾಸ ಯಾವಾಗ ಶುರು ಆಯ್ತು ಬುಕ್ ಓದೋದು? ನಾನು ಬೆಂಗಳೂರು ಬಂದಾಗಿಂದ ಶುರು ಆಗಿದೆ ನನಗೆ. ಯಾಕೆಂದ್ರೆ ನನಗೆ ಆ ಬುಕ್ ಸ್ಟೋರ್ ಕಲ್ಚರ್ ಇರಲಿಲ್ಲ, ಬಿಕಾಸ್ ಐ ವಾಸ್ ಇನ್ ಅ ಬೋರ್ಡಿಂಗ್ ಸ್ಕೂಲ್, ಆಮೇಲೆ ಗುಲ್ಬರ್ಗ ಅಲ್ಲಿದ್ದೆ. ಬೆಂಗಳೂರು ಬಂದ ತಕ್ಷಣ ಐ ಸಾ ದಟ್ ಬುಕ್ ಕಲ್ಚರ್, ಕ್ಯಾಫೆ ಕಲ್ಚರ್ ಅಲ್ವಾ, ಸೊ ಏನಿದು ಹಿಂಗೆಲ್ಲ ಇದೆ ಅಂತ. ಸೊ ಐ ಸ್ಟಾರ್ಟ್ ಎಕ್ಸ್ಪ್ಲೋರಿಂಗ್ ಬುಕ್ಸ್, ಯಾವ್ದು ಇಷ್ಟ ಆಗುತ್ತೆ. ಸೊ ದಟ್ಸ್ ಹೌ ಇಟ್ ಸ್ಟಾರ್ಟೆಡ್ ಫ್ರಮ್. ಇದು ಮಾತ್ರ ಇದು ಅಮೇಜಿಂಗ್ ಕ್ವೆಶ್ಚನ್ ಯಾರೋ ಕೇಳಿರೋದು. ಓಕೆ, ನಿಮ್ ಹೈಟ್ ನಿಮ್ಗೆ ಯಾವತ್ತಾರ ಪ್ರಾಬ್ಲಮ್ ಆಗಿದೆಯಾ? ನೋ, ಐ ಆಮ್ ಅ ಪರ್ಫೆಕ್ಟ್ ಹೈಟ್ ಆಕ್ಚುಲಿ. ಯಾರು ಈ ಕುಳ್ಳಿ ಅಂತೆಲ್ಲ ಕೇಳ್ತಾರ? ಅದು ಮೇಘ್ನಾ, ನೀವ್ ಯಾವ್ದೋ ಬೇರೆಯವ್ರ ನೋಡ್ಬಿಟ್ಟು ಹೇಳಬೇಕು. ಐ ಆಮ್ ಅ ಪರ್ಫೆಕ್ಟ್ ಮೇಘ್ನಾ ವಿ ಜೈನ್ ಅಂತ. ರಿಯಲಿ? ಯಾ, ಮೇಘ್ನಾ ವಿ ಜೈನ್, ದಿಸ್ ಮೇಘ್ನಾ ಇಸ್ ಆಫ್ ಪರ್ಫೆಕ್ಟ್ ಹೈಟ್. ಓಕೆ, 2013 ಅಲ್ಲಿ ಯು ಗಾಟ್ ನಾಮಿನೇಟೆಡ್ ಫಾರ್ ಫಿಲ್ಮ್ ಫೇರ್. ಯಾ, ಅಂಡ್ ಈ ತರ ಅವಾರ್ಡ್ಸ್ ತುಂಬಾ ಬರತ್ತೆ ಹೋಗುತ್ತೆ, ಎಷ್ಟು ಮ್ಯಾಟರ್ ಆಗುತ್ತೆ ಲೈಫ್? ನೋ, ಇಟ್ ಡಸಂಟ್ ಮ್ಯಾಟರ್ ಟು ಮೀ. Okay. ಅದೇ ಸಿಕ್ಕಿಲ್ಲ ಅಂತ ಮ್ಯಾಟರ್ ಆಗಿಲ್ಲ ಅಂತ ಹೇಳ್ತಿಲ್ಲ ನಾನು. ಅಂದ್ರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಬರಕ್ ಮುಂಚೆ ಐ ವಾಸ್ ಲೈಕ್ ವಾವ್, ಯು ನೋ, ಐ ವಾಸ್ ಮೆಸ್ಮರೈಸ್ ಬೈ ಅವಾರ್ಡ್ ಫಂಕ್ಷನ್ಸ್. ಬಟ್ ಒನ್ಸ್ ಯು ಇನ್ ಟು ದ ಇಂಡಸ್ಟ್ರಿ, ಒನ್ಸ್ ಯು ಸಿ ಹೌ ಇಟ್ ಆಲ್ ಹ್ಯಾಪನ್ಸ್, ಏನ್ ಹೆಂಗ್ ವರ್ಕ್ ಆಗುತ್ತೆ ಅಂತ ಗೊತ್ತಾಗುತ್ತಲ್ವಾ, ದ ಟೆಕ್ನಿಕ್ಯಾಲಿಟಿ ಅಂಡ್ ದ ಯು ನೋ ಯು ಅಂಡರ್ಸ್ಟ್ಯಾಂಡ್ ಎವ್ರಿ ಆಸ್ಪೆಕ್ಟ್ ಆಫ್ ಇಟ್, ದೆನ್ ಯು ಲೈಕ್ ಓ ಓ ಓಕೆ ಓಕೆ. ಅವಾರ್ಡ್ ಇಲ್ಲವರು ರಿವಾರ್ಡ್ ಸಿಗುತ್ತಲ್ಲ, ರಿವಾರ್ಡ್ ಇರ್ಲಿ, ದುಡ್ಡು ಬರ್ಲಿ, ಒಳ್ಳೆ ರೋಲ್ಸ್ ಬರ್ಲಿ, ಜನ ಮೆಚ್ಚಬೇಕು, ದಟ್ಸ್ ಮೋಸ್ಟ್ ಇಂಪಾರ್ಟೆಂಟ್. ದುಡ್ಡು ಬರ್ಲಿ, ಕರೆಕ್ಟ್ ಆಗಿ ಹೇಳ್ಬಿಟ್ಟು, ಕ್ಲಿಯರ್ ಆಗಿ. When are you getting married? Oh, I don't think I'm a marriage person. I don't know if I'll ever get married. I don't know. But I love being single, Joe. Andre, tumma jana heltare illa nimge somebody to take care of you, somebody to be in you know companionship. No, nanage bere avaru khushi madodu nanage en bekagilla. I know what I like. I know how to make myself happy. So I don't think I need anybody. I have myself. But yeah, as a friendship, I would like somebody. But if it happens, I'm cool. Otherwise, I'm cool. You are PhD madta idira? Yeah. ಇದು ಡಾಕ್ಟರೇಟ್ ಗೋಸ್ಕರನ ಅಥವಾ ನಿಜವಾಗ್ಲೂ ಆ ಸಬ್ಜೆಕ್ಟ್ ಅಲ್ಲಿ ಇಂಟ್ರೆಸ್ಟ್ ಇದೆ ಅಂತ? ಅಯ್ಯೋ, ಆಬ್ವಿಯಸ್ಲಿ ನಿಜವಾಗ್ಲೂ ಆ ಸಬ್ಜೆಕ್ಟ್ ಅಲ್ಲಿ ಇಂಟ್ರೆಸ್ಟ್ ಇದೆ, ಬಿಕಾಸ್ ಐ ಟೆಲ್ ಯು ದ ಸಬ್ಜೆಕ್ಟ್ ಇಸ್, ಐ ಥಿಂಕ್ ಐ ಆಮ್ ಅಲೌಡ್ ಟು ಟಾಕ್ ಅಬೌಟ್ ಇಟ್. ಇಟ್ಸ್ ಕಾಲ್ಡ್ ದ ಮೆಟಮಾರ್ಫೋಸಿಸ್ ಆಫ್ ಲಿಟ್ರೇಚರ್ ಇನ್ ಟು ಸಿನಿಮಾ ಸ್ಟಡಿ ಇನ್ ಅಡಾಪ್ಟೇಷನ್. ಅಂದ್ರೆ ಬುಕ್ಸ್ ಇಂದ ತಗೊಂಡಿರುವ, ಲಿಟ್ರೇಚರ್ ಇಂದ ತಗೊಂಡಿರುವ ಕಥೆಗಳು, ಫಾರ್ ಎಕ್ಸಾಂಪಲ್ ಶೇಕ್ಸ್ಪಿಯರ್ ಏನದು ರೋಮಿಯೋ ಜೂಲಿಯಟ್ ಆಗಿರ್ಲಿ, ಆಮೇಲೆ ನಮ್ಮ ಕನ್ನಡ ಕಾದಂಬರಿಗಳಲ್ಲಿ ಸಾಕಷ್ಟು ಸಿನಿಮಾಗಳು ತಗೊಂಡ್ಬಿಟ್ಟು ಆಸ್ ಮೂವೀಸ್ ಮಾಡ್ತಾರಲ್ವಾ, ಆ ಅಡಾಪ್ಟೇಷನ್ ಪ್ರಾಸೆಸ್ ಹೆಂಗಿರುತ್ತೆ ಫ್ರಮ್ ಬುಕ್ ಟು ಸ್ಕ್ರಿಪ್ಟ್ ಟು ಸಿನಿಮಾ, ಅದ್ರ ಬಗ್ಗೆ ನನ್ನ ರಿಸರ್ಚ್. ಐ ಥಿಂಕ್ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್, ಬಿಕಾಸ್ ಐ ಲವ್ ಮೂವೀಸ್ ಆಬ್ವಿಯಸ್ಲಿ, ಐ ಲವ್ ಲಿಟರೇಚರ್ ಆಬ್ವಿಯಸ್ಲಿ. ಸೊ ಯಾ, ವಾಟ್ ಡಸ್ ಟ್ರಾವೆಲ್ ಮೀನ್ ಟು ಯು? ಓ ಮೈ ಗಾಡ್, ಐ ಥಿಂಕ್ ಟ್ರಾವೆಲ್ ಇಸ್ ಗ್ರೋತ್ ಫಾರ್ ಮೀ, ಇನ್ ಅ ಗ್ರೋತ್. ಪ್ರತಿ ಸಲ ನಾನು ಟ್ರಾವೆಲ್ ಮಾಡಿದಾಗ ಐ ಹ್ಯಾವ್ ಲರ್ನ್ ಸಮಥಿಂಗ್ ನ್ಯೂ ಅಬೌಟ್ ಮೈ ಸೆಲ್ಫ್. ಇಟ್ಸ್ ಅ ವೆರಿ ವೆರಿ ಬಿಗ್ ಪಾರ್ಟ್ ಆಫ್ ಮೈ ಗ್ರೋಯಿಂಗ್ ಅಪ್ ಪ್ರೋಸೆಸ್. ಓಕೆ, ಅಂಡ್ ಡು ಯು ಹ್ಯಾವ್ ಎನಿ ರಿಗ್ರೆಟ್ಸ್ ಆಫ್ ದ ರೋಲ್ಸ್ ದಟ್ ಯು ಹ್ಯಾವ್ ಡನ್? ನೋ. Actually, no. ಇಲ್ಲ, ರಿಗ್ರೆಟ್ಸ್ ಏನಿಲ್ಲ ನನಗೆ. ಅದೇ ರೋಲ್ಸ್ ತುಂಬಾ ಚೆನ್ನಾಗಿ ಮಾಡಬಹುದಾಗಿತ್ತು, ಅಯ್ಯೋ ಇನ್ನೂ ಚೆನ್ನಾಗಿ ಮಾಡಬಹುದಾಗಿತ್ತು ಅಂತ ಅನ್ಸುತ್ತೆ, ಬಟ್ ರಿಗ್ರೆಟ್ಸ್ ಯಾವ್ದು ಇಲ್ಲ ನನಗೆ. Tell us about your co-stars. ಯಾರು ಯಾರನ್ನ ಸ್ಟಾರ್ಟ್ ಮಾಡ್ಲಿ? ರಕ್ಷಿತ್ ಶೆಟ್ಟಿ. ರಕ್ಷಿತ್ ಈಸ್ ಮೈ, ಐ ಡೋಂಟ್ ನೋ, ಮೈ ಬೆಸ್ಟ್. ಅದೇ, ಹೀ ಸಂಬಡಿ ಐ ಕಾಂಟ್ ಡಿಫೈನ್ ಹಿಮ್ ಇನ್ ಒನ್ ವರ್ಡ್. ಅವ್ರ ಬಗ್ಗೆ ಏನ್ ಹೇಳಿ ಅಂದ್ರೆ, ಹೀ ಸಂಬಡಿ ಐ ಕ್ಯಾನ್ ಬಿ ಮೈ ಸೆಲ್ಫ್ ವಿತ್. ಐ ಕ್ಯಾನ್ ಮೆಸೇಜ್ ಹಿಮ್ ಅಟ್ 2 ಇನ್ ದ ನೈಟ್, ಆರ್ ಐ ಕ್ಯಾನ್ ಟೆಲ್ ಹಿಮ್ the wildest thing about me, the most silliest thing about me, and I know that he'll not judge me. So yeah, I can be completely myself with him and vice versa. So I don't know what to call him. Yeah. Prem. Nenapiralli. Prem. Lovely. Lovely. I think I'll call him lovely because he's such a handsome guy, such a sweet guy. His family is very sweet. Nang tumba, I actually want to work with him again. That's nice. Yeah. Jageshara. Jagir sir, oh my god. I was like very scared to work with him, but he's such a nice person. Andre, how do I say, nanu chikkodirbekadre avu cinema server somana thumba ishta aitu nanage.
ಅಂಡ್ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಐ ಹ್ಯಾಡ್ ಲೈಕ್ ಸಾರ್ಟ್ ಆಫ್ ದಟ್ ಕ್ರಶ್ ಆನ್ ದಟ್ ಕ್ಯಾರೆಕ್ಟರ್ ಸರ್ವರ್ ಸೋಮಣ್ಣ ಮೇಲೆ. ಐ ವಾಸ್ ಲೈಕ್ ಸೋ ಸ್ವೀಟ್ ದಿಸ್ ಗೈಸ್. ಅಂಡ್ ದೆನ್ ಕಟ್ ಮಾಡಿದ್ರೆ ದಟ್ ಮೆನಿ ಇಯರ್ಸ್ ಲೇಟರ್ ಐ ಆಮ್ ವರ್ಕಿಂಗ್ ವಿತ್ ಹಿಮ್ ಅಂಡ್ ಲೈಕ್ ಹೌ ಯಾ ದಟ್ಸ್ ವಾಟ್ ಐ ವಾಂಟ್ ಟು ಸೇ ಅಬೌಟ್ ಹಿಮ್. ವಿಜಯ ರಾಘವೇಂದ್ರ ಹೀಸ್ ಐ ಡೋಂಟ್ ನೋ ಹೀಸ್ ಲೈಕ್ ಅ ಸ್ವೀಟ್ ಸೋಲ್ ಪಾಪ ವೆರಿ ಟೆಂಡರ್ ವೆರಿ ಜೆಂಟಲ್ ಹ್ಯೂಮನ್ ಬೀಯಿಂಗ್. ಹಿಂಗ್ ಮುಟ್ಟಿದ್ರೆ ಯುನೋ ಹೀಲ್ ಫಾಲ್ ಇನ್ ಟು ಪೀಸಸ್ ಅಂತ. ಹೀಸ್ ಸೋ ಜೆಂಟಲ್. ಓಕೆ ರಮೇಶ್ ಅರವಿಂದ್. ರಮೇಶ್ ಸರ್ ಐ ಜಸ್ಟ್ ಸ್ಟಾರ್ಟೆಡ್ ಶೂಟಿಂಗ್ ಅಂಡ್ ಇನ್ನು ಶೂಟ್ ನಡೀತಾ ಇದೆ. ಇನ್ನು ಎರಡು ದಿನ ಮಾತ್ರ ಶೂಟ್ ಮಾಡಿದೀವಿ ಅವ್ರ ಜೊತೆಲಿ. ಹೀಸ್ ವೆರಿ ಬಿಟ್ಟಿ ಅಂದ್ರೆ ಅವ್ರಿಗೆ ಅವ್ರ ಲೈನ್ಸ್ ಮಾತ್ರ ಅಲ್ಲ ಬೇರೆಯವ್ರ ಲೈನ್ಸ್ ಗೊತ್ತಿರುತ್ತೆ. ಅಂಡ್ ಐ ವಾಸ್ ಲೈಕ್ ಫಸ್ಟ್ ಡೇ ನನಗೆ ಲೈನ್ಸ್ ಇರಲಿಲ್ಲ ಅಷ್ಟೊಂದು. ಒಂದ್ 3 ಆಕ್ಟರ್ಸ್ ಇದ್ವಿ ಅವ್ರು ಶೂಟ್ ಮಾಡ್ತಾ ಇದ್ವಿ. ಸೊ ಅವ್ರಿಗೆ ಎಲ್ಲಾ ಲೈನ್ಸ್ ಗೊತ್ತಿತ್ತು. ಸೆಕೆಂಡ್ ಡೇ ವನ್ ಐ ಲರ್ನ್ ಅಲ್ವಾ ಇವ್ರಿಗೆ ಎಲ್ಲಾ ಲೈನ್ಸ್ ಗೊತ್ತಿರುತ್ತೆ ಅವ್ರ ಮಾತ್. ಐ ಡಿಡ್ ಮೈ ಹೋಮ್ ವರ್ಕ್ ಅಂಡ್ ಐ ವೆಂಟ್ ನೆಕ್ಸ್ಟ್ ಡೇ ಬಿಕಾಸ್ ಐ ಡಿಂಟ್ ವಾಂಟ್ ಟು ಫರ್ಗೆಟ್ ಮೈ ಲೈನ್ಸ್. ಸೊ ಹಿ ಕೈಂಡ್ ಆಫ್ ಇನ್ಸ್ಪೈರ್ಡ್ ಮೀ ಫಾರ್ ದಟ್. ದಟ್ಸ್ ನೈಸ್. ಅನೀಶ್. ಅನೀಶ್ ಹೀಸ್ ಮೈ ಒಂದ್ ಮಂಕಿ ಫ್ರೆಂಡ್ ಅಂತ ಹೇಳ್ತಾರಲ್ವಾ, ತರ್ಲೆ ಫ್ರೆಂಡು. ಸೊ ಎಲ್ಲ ಬೈಬೇಕಾದ್ರೆ ಅಥವಾ ಏನೋ ಒಂದು ಯುನೋ ವಿ ಹ್ಯಾವ್ ದೋಸ್ ಕೈಂಡ್ ಆಫ್ ಫ್ರೆಂಡ್ಸ್. ಅ ಬಡಿ ಹೂ ಇಸ್ ಅನ್ ಆಕ್ಟರ್. ಅ ಬಡಿ ಯಾ ಹೂ ಯು ಕ್ಯಾನ್ ಜಸ್ಟ್ ಸೇ ವಾಟ್ ವಾಟ್ ಯು ಡೂಯಿಂಗ್. ಯುನೋ ಸುಮ್ನೆ ಫೋನ್ ಮಾಡಿ ಕೇಳೋದು ಏನ್ ಮಾಡ್ತಿದ್ಯಾ, ಓ ಬಿಸಿ ಇದೆಯಾ, ಓಕೆ ಬೈ. ಸೊ ಯುನೋ ದೋಸ್ ಸಿಲಿ ಥಿಂಗ್ಸ್ ಯು ಡೂ ವಿತ್ ಸಂಬಡಿ ಈಸ್ ಮೈ ಫ್ರೆಂಡ್ ಹೂ ಯಾ. ಓಕೆ ಲಾಸ್ಟ್ ಕ್ವೆಶ್ಚನ್. ನನ್ನ ಶೋ ನಲ್ಲಿ ಯಾರು ಬರ್ತಾರೋ ಅವ್ರೆಲ್ಲರಿಗೂ ಈ ಪ್ರಶ್ನೆ ಕೇಳಲೇಬೇಕು ಅಂತ, ಬಿಕಾಸ್ ದಿಸ್ ಪರ್ಸನ್ ಇಸ್ ವೆರಿ ನಿಯರ್ ಅಂಡ್ ಡಿಯರ್ ಟು ಮೀ. ವಾಟ್ ಯು ಹ್ಯಾವ್ ಟು ಟೆಲ್ ಅಬೌಟ್ ಪುನೀತ್ ರಾಜ್ಕುಮಾರ್? ಆಕ್ಚುಲಿ ಐ ಆಮ್ ಸ್ಟಿಲ್ ನಾಟ್ ಓವರ್ ಇಟ್. ಐ ಡೋಂಟ್ ಥಿಂಕ್ ನಾನು ಅಥವಾ ಯಾರು ಬೇರೆ ಅವ್ರಿಗೆ ಗೊತ್ತಿದ್ದವರು ಗೊತ್ತಿಲ್ಲದೆ ಇರೋರು ಎವ್ರಿಬಡಿ ಹ್ಯಾಸ್ ಬಿನ್ ಇಂಪ್ಯಾಕ್ಟೆಡ್ ಬೈ ಹಿಸ್ ಪಾಸಿಂಗ್ ಆನ್. ನಾನು ಅವ್ರ ಜೊತೆ ಜಾಸ್ತಿ ಇಂಟ್ರಾಕ್ಟ್ ಮಾಡಿಲ್ಲ, ತುಂಬ ಕಮ್ಮಿ ಮಾಡಿದ್ದೀನಿ. ಬಟ್ ವಾಟ್ ಅ ಜೆಮ್. ಇಟ್ಸ್ ಅ ಲಾಸ್ ಟು ದ ಇಂಡಸ್ಟ್ರಿ, ನಾಟ್ ಜಸ್ಟ್ ಪರ್ಸನ್ ವೈಸ್ ಆರ್ ಆಕ್ಟರ್ ವೈಸ್ ಫೈನಾನ್ಷಿಯಲಿ. ಜಸ್ಟ್ ಎನರ್ಜಿ ಹ್ಯಾಸ್ ಗಾನ್ ಔಟ್ ಆಫ್ ಪಾಸ್ಡ್ ಆನ್ ಫ್ರಮ್ ಹಿಯರ್ ಅಂತ. ಬಟ್ ಹಿಸ್ ವರ್ಕ್ ಇಸ್ ಸ್ಟಿಲ್ ದೇರ್ ಆನ್ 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 ವಿ ಕ್ಯಾನ್ ಆಲ್ವೇಸ್ ಯು ನೋ ವಿ ಆರ್ ಲಕ್ಕಿ ದಟ್ ವಿ ಗಾಟ್ ಟು ಪರ್ಫಾರ್ಮ್ ಸೀ ಹಿಮ್ ಪರ್ಫಾರ್ಮ್ ಆನ್ ಸ್ಕ್ರೀನ್ ಅಂಡ್ ಆಲ್ ಆಫ್ ದಟ್. ಬಟ್ ಅವ್ರ ಬಗ್ಗೆ ಒಂದು ವಿಷಯ ಏನು ಅಂದ್ರೆ, ನಾವು ಒಂದು ಅವಾರ್ಡ್ ಫಂಕ್ಷನ್ ಅಲ್ಲಿ ಅವ್ರು ಪರ್ಫಾರ್ಮ್ ಮಾಡ್ತಾ ಇದ್ರು, ಆಮೇಲೆ ನಾನು ಪರ್ಫಾರ್ಮ್ ಮಾಡ್ತಾ ಇದ್ದೆ. ಸೊ ಅವ್ರ ಪರ್ಫಾರ್ಮೆನ್ಸ್ ಆದ್ಮೇಲೆ ನಾನು ಬಂದ್ಬಿಟ್ಟು ಅವ್ರಿಗೆ ಹಿ ನೋ ಸರ್ ಐ ಆಮ್ ಅ ಡಾನ್ಸರ್ ಹಿ ನ್ಯೂ ಮೈ ಡಾನ್ಸಿಂಗ್ ಹಿಸ್ಟ್ರಿ. ಸೊ ನಾನು ಹೇಳಿದೆ ಅವ್ರ ಡಾನ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ ಕೆಳಗೆ ಬಂದ್ಮೇಲೆ, ಸರ್ ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಿ ನೀವು ಅಂತ ನಾನು ಹೇಳಿದೆ. ಈಸ್ ಲೈಕ್ ಏ ನಿಮ್ಗಿಂತ ಚೆನ್ನಾಗಿ ಮಾಡಲಿಲ್ಲ ಅಂತ. ಸಚ್ ಅ ಬಿಗ್ ಸ್ಟಾರ್, ಹೀಸ್ ಗಿವಿಂಗ್ ಯು ಅ ಕಾಂಪ್ಲಿಮೆಂಟ್. ಐ ಮೀನ್ ಅಂಡ್ ಐವ್ ಹರ್ಡ್ ಸಚ್ ಸ್ಟೋರೀಸ್ ಅಬೌಟ್ ಹಿಮ್ ಫ್ರಮ್ ಅದರ್ ಪೀಪಲ್ ಆಲ್ಸೋ. ಅವ್ರು ಬೇರೆಯವ್ರನ್ನ ಎನ್ಕರೇಜ್ ಮಾಡ್ತಾರೆ ಅಂತ. ಸೊ ಅ ಗುಡ್ ಎನರ್ಜಿ ಹ್ಯಾಸ್ ಪಾಸ್ಡ್ ಆನ್. ವಿಲ್ ಮಿಸ್ ಹಿಮ್ ಫಾರ್ ಶೋರ್. With that, we'll move on to the next part of the show. Yes. The last segment. It's called Nan Solpa Jaasti Anta. Okay. Ishtottu maatadidivi nan solpa jaasti maatabidana. Fine. So, next is Nan Solpa Jaasti. Nan Solpa Jaasti. ಓಕೆ ಒಂದ್ ಸ್ವಲ್ಪ ಜಾಸ್ತಿ, ಇನ್ನೊಂದ್ ಸ್ವಲ್ಪ ಜಾಸ್ತಿ ತಲಾಟೆ ಮಾಡ್ಬಿಡೋಣ ಶೋ ಮುಗಿಸೋಕ್ಕಿಂತ ಮುಂಚೆ ಅಂತ. ದಿಸ್ ಇಸ್ ದ ಲಾಸ್ಟ್ ಸೆಗ್ಮೆಂಟ್ ಆಫ್ ದ ಶೋ. ಈ ಸೆಗ್ಮೆಂಟ್ ಅಲ್ಲಿ ಒಂದ್ ಸ್ವಲ್ಪ ಟಾಸ್ಕ್ ಗಳಿದೆ ನಿಮ್ಗೆ. ವಿಚ್ ಇಸ್ ಯುವರ್ ಫೇವರೇಟ್ ಸಾಂಗ್ ಕನ್ನಡದಲ್ಲಿ? ಜೊತೆ ಅಲಿ ಜೊತೆ ಜೊತೆ ಅಲಿ ಇರುವೆನು ಹೀಗೆ ಎಂದು. ದಟ್ಸ್ ಮೈ ಫೇವರೇಟ್ ಸಾಂಗ್. ಓಕೆ ಇವಾಗ ತರ್ಲೆ ಏನು ಅಂದ್ರೆ, ಈ ಹಾಡಿನ ಪ್ರತಿ ಸಾಲ್ ಕೊನೆಯಲ್ಲಿ ಯು ಹ್ಯಾವ್ ಟು ಆಡ್ ದ ವರ್ಡ್ ಜಾಮೂನ್. ಜೊತೆಯಲಿ ಜೊತೆ ಜೊತೆಯಲಿ ಇರುವುದು ಜಾಮೂನ್ ಎಂದು. ಜೊತೆಯಲಿ ಜಾಮೂನ್ ಜೊತೆಯಲಿ. ಓ ಮೈ ಗಾಡ್, ಕಮಾನ್ ಯಾರ್ ಟು ಡೂ ಇಟ್. ನಾ ಎಂಥ ಮಾತಾಡಿದೆ ಜಾಮೂನ್, ಎಂಥ ಮಾತಾಡಿ ನನ್ನ ಹೃದಯದ ಸಮಥಿಂಗ್ ಜಾಮೂನ್ ನೀನೇನೆ. ನಿಮ್ಗೆ ಬೇಜಾನು ಫಾರಿನ್ ಲ್ಯಾಂಗ್ವೇಜಸ್ ಬರುತ್ತೆ ಅಂತ ಗೊತ್ತು, ಒಂದೆರಡು ಲೈನ್ ಯಾವ್ದಾದ್ರು ಹೇಳ್ಕೊಡ್ಬೋದ? ಬೇಜಾನ್ ಏನ್ ಗೊತ್ತಿಲ್ಲ, ಒಂದ್ ಸ್ವಲ್ಪ ಸ್ಪ್ಯಾನಿಶ್ ಬರುತ್ತೆ, ಒಂದ್ ಸ್ವಲ್ಪ ಫ್ರೆಂಚ್ ಬರುತ್ತೆ. ಓಕೆ. ಸ್ಪ್ಯಾನಿಶ್ ಸ್ಪ್ಯಾನಿಶ್ ಅಲ್ಲಿ ತಿಯಾಮೋ ಎಲ್ಲಾರ್ಗೂ ಗೊತ್ತು, ಅದೆಲ್ಲ ಬೇಡ. ಸೊ ಸಮಥಿಂಗ್ ಎಲ್ಸ್. ಒಡು ವಯಸ್ಸೆ ಐ ಡೋಂಟ್ ನೋ. ಬಾಂಜೋರ್ ಮರ್ಸಿ ಬಿಕೂಪ್ ಅಂದ್ರೆ ಮರ್ಸಿ ಬಿಕೂಪ್ ಅಂದ್ರೆ ಥ್ಯಾಂಕ್ ಯು ವೆರಿ ಮಚ್. ನೀವು ಕಾಫಿ ತಗೊಂಡು ಕಾಫಿ ಶಾಪ್ ಆಚೆ ಹೋದ್ರೆ ಪ್ಯಾರಿಸ್ ಅಲ್ಲಿ ಮರ್ಸಿ ಬಿಕೂಪ್ ಅಂತ. ನಾನು ಕರೆಕ್ಟ್ ಅವ್ರು ಯಾವ ಆಕ್ಸೆಂಟ್ ಏನ್ ಹೇಳ್ತಾರೆ ಅದು ಬರ, ನಾನು ಕನ್ನಡ ಆಕ್ಸೆಂಟ್ ಅಲ್ಲೇ ಹೇಳ್ತೀನಿ. ಸೊ ಮರ್ಸಿ ಮರ್ಸಿ ಅಂತಾನು ಹೇಳ್ಬೋದು ಅಷ್ಟೇ. ಮರ್ಸಿ M-E-R-C-I. ಓಕೆ. ಫ್ರೆಂಚ್ ಅಲ್ಲಿ ಅದು ಫ್ರೆಂಚೆ. ಮತ್ತೆ ಸ್ಪ್ಯಾನಿಶ್ ಅಲ್ಲಿ
ಸ್ಪ್ಯಾನಿಶ್ ಅಲ್ಲಿ ಏನ್ ಹೇಳಿ, ಇದು ಬ್ಯಾಡ್ ವರ್ಡ್ ಆಕ್ಚುಲಿ, ಹೇಳ ತುಂಬಾ ಸ್ಪ್ಯಾನಿಶ್ ಅಂದ್ರೆ ನೆಟ್ಫ್ಲಿಕ್ಸ್ ಅಲ್ಲಿ ತುಂಬಾ ಶೋಸ್ ನೋಡ್ತೀವಲ್ವಾ, ನಾರ್ಕೋಸ್ ಆಗಿರ್ಲಿ ಬೇರೆ ಶೋಸ್, ಅಲ್ಲಿಂದ ಪಿಕಪ್ ಮಾಡಿರೋದು. ವಾಟ್ ಇಸ್ ದಟ್? ಕಾಬ್ರೋನ್ ಕಾಬ್ರೋನ್ ಕಾಬ್ರೋನ್, ಐ ಲೈಕ್ ಕಾಬ್ರೋನ್. ಅಂಡ್ ಐ ಲೈಕ್ ಅವ್ರು ತುಂಬಾ ಕೆಟ್ ಕೆಟ್ ವರ್ಡ್ಸ್ ಇರುತ್ತಲ್ಲ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು, ಕೇಳಕ್ ಚೆನ್ನಾಗಿರುತ್ತೆ, ಕೇಳಕ್ ಚೆನ್ನಾಗಿರುತ್ತೆ. ಅವ್ರಿಗೆ ಹೇಳಿದ್ರೆ ವಾಪಸ್ ಅವ್ರು ಹೊಡಿತಾರಲ್ಲ ಅವಾಗ್ಲೂ. ಓಕೆ, ಕ್ರೀಪಿಯಸ್ಟ್ ಫ್ಯಾನ್ ಯು ಎವರ್ ಹ್ಯಾಡ್? ಓ ಗಾಡ್, ಯಾ, ಐ ಹ್ಯಾಡ್ ಅ ಸ್ಟಾಕರ್, ಬಟ್ ನಂಗೆ ಸ್ಟಾಕರ್ ಯಾರು ಅಂತ ಗೊತ್ತಿರಲಿಲ್ಲ. ಬಟ್ ದೆನ್ ಐ ಗಾಟ್ ಟು ನೋ ಇಟ್ ವಾಸ್ ಮೈ ಫ್ರೆಂಡ್, ಚೈಲ್ಡ್ಹುಡ್ ಫ್ರೆಂಡ್. ಐ ವಾಸ್ ಲೈಕ್ ರಿಯಲಿ, ಏನ್ ಮಾಡ್ತಾ ಇದ್ರು? ಜಸ್ಟ್ ಫಾಲೋಯಿಂಗ್ ಮೀ ಎವ್ರಿವೇರ್. ನಾನು ಟ್ವಿಟರ್ ಅಲ್ಲಿ ಈ ಫಂಕ್ಷನ್ ಹೋಗ್ತಾ ಇದ್ದೀನಿ ಅಂತ ಬರೆದ್ರೆ ಅಲ್ಲಿ ಬರೋರು, ಏನೇ ಆಗಿರಲಿಲ್ಲ ನನ್ನ ಫಂಕ್ಷನ್ಸ್, ಎನಿ ಪಬ್ಲಿಕ್ ಅಪಿಯರೆನ್ಸ್ ಐಮ್ ಗೋಯಿಂಗ್, ಯು ವುಡ್ ಬಿ ದೇರ್. ಅಂಡ್ ಒನ್ ಡೇ ಐ ವೆಂಟ್ ಟು, ಯು ನೋ, ಜಸ್ಟ್ ಟು ಪಾರ್ಟಿ ವಿತ್ ಮೈ ಫ್ರೆಂಡ್ಸ್, ಐ ವೆಂಟ್ ಔಟ್ ಟು ಅ ಕ್ಲಬ್ ಅಂಡ್ ಹಿ ವಾಸ್ ದೇರ್ ಆಲ್ಸೋ. ಅಂಡ್ ದೆನ್ ಐ ವಾಸ್ ಗೆಟಿಂಗ್ ಫೇಸ್ಬುಕ್ ಮೆಸೇಜಸ್ ಅಂಡ್ ವಾಟ್ಸ್ಆ್ಯಪ್ ಮೆಸೇಜಸ್ ಅಂಡ್ ಐ ವಾಸ್ ಕ್ವೈಟ್ ಕ್ರೀಪಿ. ವಿ ಹ್ಯಾಡ್ ಟು ಡಿಸಿಪ್ಲಿನ್ ಹಿಮ್ ಅ ಲಿಟಲ್ ಬಿಟ್. Okay, last few questions, you know, to end up the show. Yes. What does love mean to you? Everything. Love is everything. ಏನ್ ಕಲ್ಸಿದೆ ಲವ್ ನಿಮ್ಗೆ? ಬೇರೆಯವ್ರ ಲವ್ ಬಗ್ಗೆ ಹೇಳಕ್ ಹೋಗಲ್ಲ, ಬಟ್ ಐ ಹ್ಯಾವ್ ಲರ್ನ್ ಟು ಲವ್ ಮೈ ಸೆಲ್ಫ್ ಅ ಲಾಟ್ ಅಂಡ್ ಥ್ರೂ ದಟ್ ಐ ಲವ್ ಅದರ್ಸ್. ನಿಮ್ಮ ಇಡೀ ಈ ಒಂದು ಜೀವನನ ಹಿಂತಿರುಗಿ ನೋಡಿದಾಗ ಏನ್ ಅನ್ಸುತ್ತೆ? ಪ್ರತಿ ಸಲ ನಾನು ನನ್ನ ಫೋಟೋಸ್ ನೋಡಿದಾಗ, ಫೋಟೋಸ್ ಎಲ್ಲ ಹೋಗ್ತೀವಲ್ವಾ ಲೈಬ್ರರಿಯಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಇದು ನೋಡಿದಾಗ, ಅಲ್ಲಿ ವಾವ್, ಐ ಹ್ಯಾವ್ ಲಿವ್ಡ್ ಸಚ್ ಅ ಬ್ಯೂಟಿಫುಲ್ ಲೈಫ್ ಅಂತ ಅನ್ಸುತ್ತೆ. ಅಪ್ಸ್ ಅಂಡ್ ಡೌನ್ಸ್, ಯಾವುದೇ ಡೌನ್ಸ್ ಇರಲಿ, ಏನೇ ಇರಲಿ, ಕಷ್ಟಗಳಿರಲಿ, ಅದನ್ನೆಲ್ಲ ನಾನು ತುಂಬಾ ಪ್ರೀತಿಸ್ತೀನಿ. ಐ ರಿಯಲಿ ಲವ್ ಮೈ ಬ್ಯಾಡ್ ಟೈಮ್ಸ್, ಐ ಲವ್ ಮೈ ಗ್ರೇಟ್ ಟೈಮ್ಸ್. ವೆನೆವರ್ ಐ ಲುಕ್ ಎಟ್ ಮೈ ಪಾಸ್ ಅಂಡ್ ಐಮ್ ಲೈಕ್ ವಾವ್, ಐ ಆಮ್ ವೆರಿ ಲಕ್ಕಿ, ಐ ಆಮ್ ವೆರಿ ಲಕ್ಕಿ ದಟ್ ಐ ಡೂ ದ ಜಾಬ್ ಐ ಆಮ್ ಡೂಯಿಂಗ್ ಟುಡೇ. ಐ ಆಮ್ ವೆರಿ ಲಕ್ಕಿ ಫಾರ್ ದ ಜರ್ನಿ ಐ ಹ್ಯಾವ್ ಹ್ಯಾಡ್. ಐ ಆಮ್ ಎಕ್ಸ್ಟ್ರೀಮ್ಲಿ ಲಕ್ಕಿ ಟು ಬಿ ಲಿವಿಂಗ್ ಅ ಲೈಫ್ ದಟ್ ಐ ಆಲ್ವೇಸ್ ಡ್ರೀಮ್ಡ್ ಆಫ್. ಇಂಡಿಪೆಂಡೆಂಟ್ ಆಗಿ ನಾನು ಒಬ್ಳೇ ಇರ್ತೀನಿ, ನನ್ನ ಮನೆ, ಐ ಅರ್ನ್ ಮೈ ಮನಿ, ಐ ಸ್ಪೆಂಡ್ ಇಟ್ ದ ವೇ ಐ ಲೈಕ್ ಇಟ್. ಐ ಆಮ್ ವೆರಿ ವೆರಿ ಪ್ರೌಡ್ ಆಫ್ ಮೈ ಸೆಲ್ಫ್. ವೆನ್ ಐ ಲುಕ್ ಬ್ಯಾಕ್ ಐ ಫೀಲ್ ವೆರಿ ಪ್ರೌಡ್ ಅಂಡ್ ಹ್ಯಾಪಿ. So that's Meghna Gaonkar for you, a very proud friend of mine. Nanu thumba hemme agutte avaru nan friend anta helkolodike. Thank you. And innu hemme agade eno andre nan itra eno maartta idini anta keldaga she supported me wholeheartedly. Yeah, obviously. And I think these good vibes nanna hige mundu karkon hogli innu ನೂರಾರು ಜನ ಈ ವೇದಿಕೆ ಮೇಲೆ ಈ ಕುರ್ಚಿ ಮೇಲೆ ಬಂದು ಕೂತ್ಕೊಳ್ಳಾಗಲಿ ಅಂತ ನಾನು ಕೇಳ್ಕೊತೀನಿ. ಅಂಡ್ ಕ್ಲೋಸಿಂಗ್ ನೋಟ್ಸ್, ವಾಟ್ ಯು ಹ್ಯಾವ್ ಟು ಟೆಲ್ ಅಬೌಟ್ ದ ಎಂಟೈರ್ ಕನ್ವರ್ಸೇಷನ್? ಇಲ್ಲ, ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮೀ ಹಿಯರ್. ನೀವು, ನಾವು ಗುಡ್ ಫ್ರೆಂಡ್ ಗುಡ್ ಫ್ರೆಂಡ್ ಅಂತ ತುಂಬಾ ಹೇಳ್ತೀವಿ, ಬಟ್ ಯು ನೋ, ವೆನ್ ಯು ಡಿಡ್ ದಿಸ್ ಶೋ ಯು ಥಾಟ್ ಆಫ್ ಮೀ ಫಸ್ಟ್, ಯು ನೋ, ದಟ್ ಮ್ಯಾಟರ್ಸ್ ಅ ಲಾಟ್ ಟು ಮೀ. ನೀವು ಇದು ಮಾಡಿ, ಬೇರೆ ಮಾಡಿ, ಏನೇ ಮಾಡಿ, ಐ ವಾಂಟ್ ಟು ಬಿ ಸಪೋರ್ಟಿವ್ ಟು ಯು ಬೈ ಬೀಯಿಂಗ್ ಹಿಯರ್ ಆರ್ ನಾಟ್ ಬೀಯಿಂಗ್, ವಾಟ್ ಎವರ್ ವೇ ಇಟ್ ಇಸ್, ಐ ವುಡ್ ಲವ್ ಟು, ಯು ನೋ, ಜಸ್ಟ್ ಬಿ ದೇರ್ ಫಾರ್ ಯು ಇನ್ ಎನಿ ವೇ ಐ ಕ್ಯಾನ್. And yeah, I think you're doing a great show, Joe. Andre, tuma jana nam interview kottaga, you know, on usual television shows ella tuma silly agiro questions keltare, but there has to be a show where people's personality comes out, because there's so many inspiring stories namma Kannada industry lagirli athwa Karnataka dalli, India alli sakash sportsmen agirli, actors agirli, there's such inspiring stories behind adna yaru maatadalla. So I'm really glad that you're doing this, because you know what the journey is all about. You've been through a lot. You know what being a human being and an actor and all the other things is. So you know how to take it out of the other person. So it's really this is a very helpful show. I think people will enjoy it. People will get inspired. People will just feel good about life. So thank you. Thank you for making this show. Okay, nam show nalli best question yaar keltaro avarge bando ಮೈಕ್ರೋಫೋನ್ ಕಾಯ್ತಾ ಇದೆ ಎಕ್ಸ್ಟ್ರೀಮ್ ಅಕೌಸ್ಟಿಕ್ಸ್ ಕಡೆಯಿಂದ ಅಂತ ಹೇಳಿದ್ದೆ. ಅಂಡ್ ನೌ ಟೈಮ್ ಟು ಅನೌನ್ಸ್ ದ ವಿನ್ನರ್. ಯಾರು? ಐ ಥಿಂಕ್ ಸುಜಾತಾ ಚೂಡಪ್ಪ ಅವರು. ಓಕೆ, ಶಿ ಆಸ್ಕ್ಡ್ ಮಿ ವಾಟ್ ವಾಸ್ ದ ಮೋಸ್ಟ್ ಡಿಫಿಕಲ್ಟ್ ಆರ್ ಯು ನೋ ಅಬೌಟ್ ಬೀಯಿಂಗ್ ಅನ್ ಇಂಡಿವಿಜುವಲ್ ವುಮನ್. ಯಾ ಯಾ, ಇಂಡಿಪೆಂಡೆಂಟ್ ವುಮನ್, ವಾಸ್ ದ ಟಫೆಸ್ಟ್ ಪಾರ್ಟ್ ಆಫ್ ಬೀಯಿಂಗ್ ಅನ್ ಇಂಡಿಪೆಂಡೆಂಟ್ ವುಮನ್? ಯೆಸ್ ಯೆಸ್, ಐ ಥಿಂಕ್ ದಟ್ ವಾಸ್ ಅ ಗುಡ್ ಕ್ವೆಶ್ಚನ್ ಸುಜಾತಾ. ಥ್ಯಾಂಕ್ ಯು ಸೋ ಮಚ್, ಯು ಆರ್ ದ ವಿನ್ನರ್. It was a fantastic conversation. Thank you so much for being a part of the show. Thank you. And, I had such a great time, by the way. ತುಂಬಾ ದಿನ ಆಮೇಲೆ ನಿಮ್ಗೆ ಮೀಟ್ ಮಾಡಿದೆ. ಐ ಗಾಟ್ ಟು ಕ್ಯಾಚ್ ಅಪ್ ವಿತ್ ಮೈ ಫ್ರೆಂಡ್ ಆಫ್ಟರ್ ಅ ಲಾಂಗ್ ಟೈಮ್. ಶೇಮ್ ಆನ್ ಹಿಮ್ ದಟ್ ಅವ್ರ ಮದ್ವೆ ಆದ್ಮೇಲೆ ನಂಗೆ ಒಂದ್ಸಲನು ಮನೆ ಕರ್ದಿಲ್ಲ. ಸೊ ರಿಯಲಿ ಬ್ಯಾಡ್ ಆಫ್ ಹಿಮ್. ಅವ್ರ ಅಮ್ಮ ತುಂಬಾ ಒಳ್ಳೆ ಕೊಕೊನಟ್ ಕಾಫಿ ಮಾಡ್ತಾರಂತೆ. ಕರಿತೀನಿ ಕರಿತೀನಿ ಅಂತ ಒಂದಿನೂ ಕರ್ದಿಲ್ಲ.
ಅವ್ರ ವೈಫ್ ವರ್ಷ ಅವ್ರು ತುಂಬಾ ಚೆನ್ನಾಗಿ ಕುಕ್ ಮಾಡ್ತಾರೆ ಅಂತ, ಇವರು ತುಂಬಾ ಚೆನ್ನಾಗಿ ಏನೇನೋ ಐಟಮ್ಸ್ ಪ್ರಿಪೇರ್ ಮಾಡ್ತಾರೆ. ಬಟ್ ಹೀ ನಾಟ್ ಕಾಲ್ಡ್ ಮೀ. ಬಿ ಕೇರ್ಫುಲ್. ಯಾರು ಮಾವನಾ? ಇಸ್ ಅ ಚಾಮಾ. ಓಕೆ, ವಿ ಹ್ಯಾವ್ ಟು ಮೀಟ್ ಹಿಮ್ ದೆನ್. ಯಾ ಯಾ, ಆಬ್ವಿಯಸ್ಲಿ. ಸೋ ಇಫ್ ವಿ ಹ್ಯಾವ್ ಟು ಡು ದಿಸ್ ಶೋ, ಇಟ್ಸ್ ಆಲ್ ಬಿಕಾಸ್ ಆಫ್ ಗ್ರೇಟ್ ಸಪೋರ್ಟ್ ಫ್ರಮ್ ಫ್ರೆಂಡ್ಸ್, ಫ್ಯಾಮಿಲಿ ಅಂಡ್ ಸ್ಪಾನ್ಸರ್ಸ್. ಸೊ ವಿ ಹ್ಯಾವ್ ಅಸಾರ್ಟೆಡ್, ನಾಟ್ ವಿ, offineeds.com, who is our corporate gifting partner. They have assorted a fantastic goodie bag for you. It's quite personalized. ನಿಮ್ಗೆ ಏನೇನು ಇಷ್ಟನೋ ಎಲ್ಲ ಇದೆ ಇದರಲ್ಲಿ. So this is on behalf of offineeds.com. I love gifts. I love, love, love gifts. Thank you, offineeds. And nice aroma can set a good mood. Yes. So we have fragrance partners. That's nice. Padma Perfumery Works and then good friends, okay. Rajesh Devta ante heli. To show some respect and support to my show, yeah, he's sent me this goodie box. What's the... It's got a lot of aromas filled in it. With a lot of love to you. Thank you so much. Thank you. How nice. And this is all the stuff that I really love. And tumma ishta aitaradala. On that note, ee varada Nayaka with Vinayakana, I am winding it up. Very beautiful Meghna Gankar. Bahala preeti inda ಮಾತಾಡಿದ್ದಾರೆ ಇಷ್ಟೊತ್ತು. ಥ್ಯಾಂಕ್ ಯು ಸೋ ಮಚ್ ಮೇಘ್ನಾ ಫಾರ್ ಗ್ರೇಸಿಂಗ್ ದಿಸ್ ಶೋ ಅಂಡ್ ಥ್ಯಾಂಕ್ ಯು ಒನ್ಸ್ ಅಗೇನ್. ಮತ್ತೆ ಸಿಗೋಣ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಫಾಲೋ ಮಾಡೋದನ್ನ ಮರಿಬೇಡಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟರ್, ಯೂಟ್ಯೂಬ್ ಎಲ್ಲ ಕಡೆ ಇದೀವಿ ನಾವು. ಹಾಗೆ ಹೇಗನ್ಸ್ತು ಶೋ ಒಂದು ಕಮೆಂಟ್ ಹಾಕ್ಬಿಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಪೆಟ್ರೋಲ್ ಇದ್ದಂಗೆ. ಸೊ ಡೂ ಶೇರ್, ಸಬ್ಸ್ಕ್ರೈಬ್ ಆ್ಯಂಡ್ ಕಮ್ ಬ್ಯಾಕ್ ನೆಕ್ಸ್ಟ್ ವೀಕ್. ಅಂಟಿಲ್ ದೆನ್, ನಿಮ್ಮ ವಿನಾಯಕ್ ಜೋಶಿ ಸೈನಿಂಗ್ ಆಫ್. ಮಿಸ್ ಮೀ, ಬ್ಲೆಸ್ ಮೀ. ಬಾಯ್ ಬಾಯ್ ಗೈಸ್. ಬಾಯ್.